ನೃಪತ್ವಂ ಚ ನೈವ ತುಲ್ಯಂ ಕದಾಚನ ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನಯೌವನೆ ಅಸ್ಥಿರಂ ದಾರಾ ಪುತ್ರಶ್ಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಈ ದಿನ ನಾನು ಸಾರಸ್ವತ ತಪಸ್ವಿ ಗಾನಯೋಗಿ ತ್ಯಾಗರಾಜರು ಅನ್ನೋ ವಿಷಯದ ಕುರಿತು ನಾನಿವಾಗ ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕಾಗಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಶ್ರೀಮತಿ ಸ್ನೇಹ ಹಂಪಿ ಹುಳಿಯವರಿಗೆ, ಶ್ರೀಮತಿ ಅನಿತಾ ಕುಲಕರ್ಣಿಯವರಿಗೆ, ಶ್ರೀ ಮುಕುಂದ್ ಗಂಗೂರವರಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಆರಂಭಿಸ್ತೇನೆ. ಅಪ್ರತಿಮ ವಾಗ್ಗೇಯಕಾರರು ತ್ಯಾಗರಾಜರು ಅಂತ ಹೇಳಬಹುದು. ಮುಖ್ಯವಾಗಿ ನಾವಿವಾಗ ವಾಗ್ಗೇಯಕಾರರು ಅಂದರೆ ಏನು ಅನ್ನೋದನ್ನು ಒಂದು ಬಾರಿ ತಿಳ್ಕೊಂಡ್ರೆ ಒಳ್ಳೆಯದು. ವಾಗ್ಗೇಯಕಾರರು ಅಂತಂದರೆ ಉತ್ತಮವಾದ ಸಾಹಿತ್ಯವನ್ನು ರಚನೆ ಮಾಡೋರು. ವಾಕನ್ನು ಉಪಯೋಗಿಸಿಕೊಂಡು ಒಳ್ಳೆಯ ಸಾಹಿತ್ಯವನ್ನು ನಮಗೆ ಕೊಡುವಂಥವ್ರು. ಗೇಯ ಅಂದರೆ ಗಾನ, ಗೀತೆ. ಇದರಲ್ಲೂ ಅವರು ಸಾಕಷ್ಟು ಪರಿಣತಿಯನ್ನು ಹೊಂದಿರುವಂಥವ್ರು. ವಾಗ್ಗೇಯಕಾರರು ಇವರು ಆಗ್ತಾರೆ. ಈ ರೀತಿ ತ್ಯಾಗರಾಜರು ಉತ್ತಮ ವಾಗ್ಗೇಯಕಾರರು ಅಂತ ಹೇಳಬಹುದು. ಯಾಕಂತಂದ್ರೆ ಇವರ ರಚನೆಗಳನ್ನು ನಾವು ಇವತ್ತಿಗೂ ಕೂಡ ಸಂತೋಷವಾಗಿ ಎಲ್ಲರೂ ಹಾಡ್ತಾ ಇದ್ದೀವಿ. ಸಮೃದ್ಧವಾಗಿ ಇವರು ರಚನೆಗಳನ್ನು ಕೊಟ್ಟಿದ್ದಾರೆ. ಮತ್ತೆ ಅಷ್ಟೇ ಸುಂದರವಾದ ರಾಗಗಳನ್ನು ಕೂಡ ಇವರು ಅದಕ್ಕೆ ಅಳವಡಿಸಿದ್ದಾರೆ. ಸಂಗೀತ ತ್ರಿಮೂರ್ತಿಗಳು ಮೂರು ಜನ ಇದ್ದಾರೆ ಕರ್ನಾಟಕ ಸಂಗೀತದಲ್ಲಿ. ತ್ಯಾಗರಾಜರು, ಮುತ್ತುಸ್ವಾಮಿ ದೀಕ್ಷಿತರು ಹಾಗೂ ಶ್ಯಾಮಶಾಸ್ತ್ರಿಗಳು. ತ್ರಿಮೂರ್ತಿಗಳಲ್ಲಿ ತ್ಯಾಗರಾಜರು ಕೂಡ ಅಗ್ರಸ್ಥಾನವನ್ನು ಪಡೆದಿದ್ದಾರೆ ಅಂತ ಹೇಳಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಮೂವರು ದೈವಭಕ್ತರೇ. ತ್ಯಾಗರಾಜರು ರಾಮಭಕ್ತರು. 96 ಕೋಟಿ ರಾಮನಾಮ ಜಪವನ್ನು ಮಾಡಲಿಕ್ಕೆ ಇವರಿಗೆ ಉಪದೇಶವನ್ನು ಕೊಟ್ಟವರು ರಾಮಕೃಷ್ಣಾನಂದ ಯತಿಗಳು. ರಾಮಕೃಷ್ಣಾನಂದ ಯತಿಗಳ ಒಂದು ಮಾತಿನಂತೆ ಇವರು 96 ಕೋಟಿ ರಾಮನಾಮ ಜಪವನ್ನು ಆರಂಭಿಸಿದರು. ಪ್ರತಿನಿತ್ಯ ಇವರು 125,000 ರಾಮನಾಮ ಜಪವನ್ನು ಮಾಡ್ತಾ ಇದ್ರು. ಈ ರೀತಿ ತಮ್ಮನ್ನು ಸಂಪೂರ್ಣವಾಗಿ ಆಧ್ಯಾತ್ಮಿಕಕ್ಕೆ ತೊಡಗಿಕೊಂಡಿದ್ದವರು ತ್ಯಾಗರಾಜರು. ಇವರ ಮತ್ತೊಂದು ವಿಶಿಷ್ಟವಾದ ಗುಣ ಏನು ಅಂತಂದರೆ ಇವರಿಗೆ ಯಾವ ರೀತಿಯಲ್ಲೂ ಹಣದ ವ್ಯಾಮೋಹ ಇರಲೇ ಇಲ್ಲ. ಅದರ ನಿದರ್ಶನಗಳು ಅದೆಷ್ಟೋ ಬಾರಿ ಅವರ ಜೀವನದಲ್ಲಿ ಬಂದಿದೆ. ಅವರಿಗೆ ಯಾವತ್ತಿಗೂ ಸಹ ಹಣಕ್ಕಿಂತ ಭಗವಂತನೇ ಮುಖ್ಯನಾಗಿದ್ದ. ಭಗವಂತನೇ ಅವರಿಗೆ ಜೀವನದ ಪ್ರಮುಖ ಆಕರ್ಷಣೆಯಾಗಿದ್ದ. ಒಂದು ಬಾರಿ ಶರಭೋಜಿ ಮಹಾರಾಜರು ಇವರ ಸಂಗೀತವನ್ನು ಕೇಳಿದ್ರಂತೆ. ಶುಂಠಿ ವೆಂಕಟರಮಣಯ್ಯನವರ ಮನೆಯಲ್ಲಿ ಕೇಳಿದ್ದಾರೆ. ಶುಂಠಿ ವೆಂಕಟರಮಣಯ್ಯನವರ ಶಿಷ್ಯರು ತ್ಯಾಗರಾಜರು. ಅವರ ಸಂಗೀತವನ್ನು ಕೇಳಿದಾಗ ರಾಜನಿಗೆ ತುಂಬ ಆಸೆ ಆಯ್ತಂತೆ, ಇವರು ತಮ್ಮ ಆಸ್ಥಾನ ವಿದ್ವಾಂಸರಾದರೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗಾಗಿ ಶುಂಠಿ ವೆಂಕಟರಮಣಯ್ಯನವರ ಸಂಗೀತವನ್ನು ಕೇಳಿದ ಮೇಲೆ ಆ ಮಹಾರಾಜ ತನ್ನ ರಾಜಭಟರ ಕೈಯಲ್ಲಿ ಸಾಕಷ್ಟು ಲಾಂಛನಗಳನ್ನು ಕೊಟ್ಟು ಮತ್ತೆ ಒಂದು ಪತ್ರವನ್ನು ಕೂಡ ಕೊಟ್ಟು ತ್ಯಾಗರಾಜರನ್ನ ತಮ್ಮ ಆಸ್ಥಾನಕ್ಕೆ ಕರೆಯಲಿಕ್ಕೆ ಕಳಿಸಿದ್ರಂತೆ. ತ್ಯಾಗರಾಜರು ಏನೇ ಆಗಲಿ ಹೋಗುವಂಥವರಲ್ಲ, ಹೋಗ್ತಾ ಇರಲಿಲ್ಲ. ಆ ಬಲಾತ್ಕಾರವಾಗಿ ಆದರೂ ಸರಿಯೇ ಕರ್ಕೊಂಡು ಬನ್ನಿ ಅಂತ ಹೇಳಿದಂತೆ. ತ್ಯಾಗರಾಜರು ಬರಲ್ಲ ಅಂತಂದರು. ನಿಧಿ ಚಾಲ ಸುಖಮ, ರಾಮುನಿ ಸನ್ನಿಧಿ ಸೇವ ಸುಖಮ, ನಿಜಮುಗ ಬಲ್ಕು ಮನಸ್ಸ ಅಂತಾರೆ. ಅಂದರೆ ಏನು, ನೀನು ನಿಜವಾಗ್ಲೂ ಹೇಳು ಮನಸ್ಸು, ತಮ್ಮ ಮನಸ್ಸನ್ನು ಕೇಳ್ತಾ ಇದ್ದಾರೆ ಅವರು. ನೀನು ಹೇಳು ನೋಡೋಣ, ನಿಧಿ ಬೇಕಾ ನಮಗೆ ಅಥವಾ ರಾಮನ ಸನ್ನಿಧಿ ಬೇಕಾ ನಮಗೆ, ಯಾವ್ದು ಬೇಕು ನೀನು ಹೇಳು ಅಂತ ಕೇಳ್ತಿದ್ದಾರೆ. ಅವ್ರಿಗೆ ಬೇಕಾಗಿರೋದು ರಾಮನ ಸನ್ನಿಧಿ.
ಯಾವಾಗ ಇವರು ಬರಲ್ಲ ಅಂತ ಹೇಳಿದ್ರು, ಲಾಂಛನಗಳು ಅದೆಲ್ಲ ಇವ್ರಿಗೆ ಲೆಕ್ಕಕ್ಕೆ ಇಲ್ಲ, ಅದೆಲ್ಲ ಬೇಕಾಗಿಲ್ಲ ಇವ್ರಿಗೆ. ರಾಜಾಜ್ಞೆಗೆ ಭಯ ಪಡುವಂತಹ ಒಂದು ಸ್ವಭಾವವೂ ಅಲ್ಲ, ಯಾಕಂತಂದ್ರೆ ಇವರು ಯಾವ ರಾಜನಿಂದಲೂ ಏನೂ ಅಪೇಕ್ಷಿಸಲ್ಲ, ಆ ರೀತಿ ಇರೋರು. ಸರಿ, ರಾಜಭಟ್ರು ಬರಿಗೈಯಲ್ಲಿ ಹಿಂದಿರುಗಿದ್ರು. ರಾಜನಿಗೆ ತನ್ನ ಅಧಿಕಾರದ ಒಂದು ಅಭಿಮಾನ ಇರುತ್ತಲ್ವ, ಅರೆ ನನ್ನಂತ ರಾಜನಿಗೆ ಈ ರೀತಿ ಹೇಳಿದ್ರೆ ತ್ಯಾಗರಾಜರು ಅಂದ್ಬಿಟ್ಟು ಅವರನ್ನ ಕರ್ಕೊಂಡು ಬನ್ನಿ ಏನಾದ್ರೂ ಆಗ್ಲಿ ಅಂದ್ಬಿಟ್ಟು ಭಟರನ್ನ ಕಳಿಸಿದ್ನಂತೆ. ಆದ್ರೆ ಆ ಭಟರು ಇಲ್ಲಿ ಅಲ್ಲಿಂದ ಹೊರಟ ತಕ್ಷಣ ರಾಜನಿಗೆ ಅಸಾಧ್ಯ ಹೊಟ್ಟೆ ನೋವು ಆರಂಭ ಆಗ್ಬಿಡ್ತು, ಹೊಟ್ಟೆ ನೋವು ಕಡಿಮೆನೆ ಆಗ್ತಾ ಇಲ್ಲ. ಆಗ ಅಲ್ಲಿದ್ದ ದೈವಜ್ಞರು ಹೇಳಿದ್ರಂತೆ, ನೀವು ಯಾರೋ ಒಬ್ಬ ಸತ್ಪುರುಷನನ್ನ ನೋಯಿಸಿದ್ದೀರಾ, ಅದಕ್ಕೋಸ್ಕರ ನಿಮ್ಗೆ ಈ ರೀತಿ ಹೊಟ್ಟೆ ನೋವು ಬಂದಿದೆ, ಅದನ್ನ ವಾಪಸ್ಸು ತಗೊಳ್ಳಿ, ನಿಮ್ಮ ಮಾತನ್ನ ನೀವು ವಾಪಸ್ಸು ತಗೊಳ್ಳಿ, ನಿಮ್ಮ ಹೊಟ್ಟೆ ನೋವು ಹೋಗತ್ತೆ ಅಂತ. ರಾಜನಿಗೆ ಅರ್ಥ ಆಯ್ತು. ತಕ್ಷಣ ಮತ್ತೆ ಇನ್ನೊಂದು 4 ಅಶ್ವಾರೋಹಿಗಳನ್ನ ಕಳಿಸಿದ್ನಂತೆ, ಅವರನ್ನ ವಾಪಸ್ ಕರೀರಿ, ಅವರು ತ್ಯಾಗರಾಜರನ್ನ ಆ ರೀತಿ ಕರೆಯೋದು ಬೇಡ ಅನ್ಬಿಟ್ಟು. ಹೊಟ್ಟೆ ನೋವು ಕಡಿಮೆ ಆಯ್ತಂತೆ. ಯಾವಾಗ ರಾಜಭಟ್ರು ಅಲ್ಲಿಂದ ಹಿಂತಿರುಗಲಿಕ್ಕೆ ಆರಂಭ ಮಾಡಿದ್ರೋ ಆಗ ರಾಜನ ಹೊಟ್ಟೆ ನೋವು ಕಡಿಮೆ ಆಯ್ತಂತೆ. ಈ ರೀತಿ ತ್ಯಾಗರಾಜನ ಮಹಿಮೆ, ಸತ್ಪುರುಷರು ಯಾವ ರೀತಿ ಇರಬೇಕು ಅನ್ನೋದಕ್ಕೆ, ಸತ್ಪುರುಷರಿಗೆ ಎಂಥ ಮಹಿಮೆ ಇರುತ್ತೆ ಅನ್ನೋದಕ್ಕೆ ಇದೇ ಒಂದು ಗುರುತು ಅಂತ ಅನ್ಸುತ್ತೆ. ಮಹಾರಾಜ ಅಂದಿನಿಂದ ತನಗೆ ಬೇಕು ಅಂತ ಅನ್ನಿಸಿದಾಗ ತ್ಯಾಗರಾಜರ ಸನ್ನಿಧಿಗೆ ಬಂದು ಸಂಗೀತವನ್ನು ಕೇಳಿಕೊಂಡು ಹೋಗ್ತಾ ಇದ್ರಂತೆ. ಮತ್ತೆ ಇನ್ನೊಂದು ಘಟನೆ ಇದೆ, ಶರಭೋಜಿ ಮಹಾರಾಜರಿಗೆ ಅನ್ನಿಸ್ತು, ಇಂಥ ಪುಣ್ಯಾತ್ಮರು, ಇಂಥ ವಿದ್ವಾಂಸರು ಈ ರೀತಿ ಬಡತನದ ಬದುಕು ಯಾಕೆ, ಇವರು ಯಾಕೆ ಈ ರೀತಿ ಭಿಕ್ಷಾಪಾತ್ರೆಯನ್ನು ಇಟ್ಕೊಂಡು ಬೇಡ್ಕೊಂಡು ಹೋಗಬೇಕು, ಬೇಕಾಗಿಲ್ಲ ಇದು ಅನ್ನಿಸ್ತು ಅವ್ರಿಗೆ. ಆದರೆ ದುಡ್ಡು ಕೊಟ್ಟರೆ ಇವ್ರು ತಗೊಳ್ಳಲ್ವಲ್ಲ, ಹಣಕ್ಕೆ ಇವರಿಗೆ ಯಾವ ಆಸೆನೂ ಇಲ್ಲ. ಸರಿ, ಇವರು ರಾಜಭಟರಿಗೆ ಹೇಳಿದ್ರಂತೆ, ಅವರು ತಲೆಯ ಮೇಲೆ ಒಂದು ಅಕ್ಷಯ ಪಾತ್ರೆಯನ್ನು ಇಟ್ಕೊಂಡು ಹೋಗ್ತಾ ಇರ್ತಾರೆ, ಯಾರಿಗೆ ಬೇಕೋ ಅವರು ಅದರೊಳಗೆ ಅಕ್ಕಿ ಹಾಕ್ತಾರೆ, ನೀವು ಸದ್ದಿಲ್ಲದೆ ಅದರಲ್ಲಿ ಈ ವರಹಗಳನ್ನು ಹಾಕಿಬಿಡಿ ಅಂದ್ಬಿಟ್ಟು ಬಂಗಾರದ ನಾಣ್ಯಗಳನ್ನು ಕೊಟ್ಟನಂತೆ. ಶಿಷ್ಯರು ನೋಡ್ತಾ ಇದ್ದಾರೆ, ಶಿಷ್ಯರಿಗೆ ಗೊತ್ತು ಗುರುಗಳಿಗೆ ಅದು ಇಷ್ಟ ಆಗಲ್ಲ ಅಂದ್ಬಿಟ್ಟು. ಹಾಗಂತ ರಾಜಭಟರಿಗೆ ಅವರು ಹೇಳಕ್ಕೂ ಸಾಧ್ಯ ಇಲ್ಲ, ಯಾಕಂದರೆ ಅವರು ರಾಜಭಟರು, ರಾಜನ ಆಜ್ಞೆಯನ್ನು ನಡೆಸುವಂಥವ್ರು. ಶಿಷ್ಯರು ಸುಮ್ಮನೆ ಹಿಂದೆ ಬರ್ತಾ ಇದ್ದಾರೆ, ಅದು 2 ಸಾರಿ ಎರಡು ನಾಣ್ಯಗಳನ್ನು ಹಾಕಿದ್ದಾರೆ ರಾಜಭಟ್ರು. ಮತ್ತೆ ಯಾವಾಗಲೂ ನಾಣ್ಯ ಹಾಕಿದಾಗ ಅದು ಆ ಅಂಚಿಗೆ ತಗಲಿದೆ, ಶಬ್ದ ಆಗಿದೆ ಠಣ್ ಅಂತ. ಶಬ್ದ ಆಗಿದ್ದೆ ಇದೇನಿದು ಅಂತ ತಿರುಗಿ ನೋಡಿದ್ರಂತೆ ಶಿಷ್ಯರ ಹತ್ರ, ಶಿಷ್ಯರ ಕಡೆ ತಿರುಗಿದ್ರು. ಆವಾಗ ಶಿಷ್ಯರು ನಿಜ ವಿಷಯವನ್ನ ಹೇಳಿದ್ರಂತೆ, ಹೀಗೆ ರಾಜಭಟ್ರು ರಾಜಾಜ್ಞೆಯಂತೆ ಅದನ್ನು ಹಾಕಿದ್ದಾರೆ ತಮಗೆ, ಅವರು ಅಷ್ಟು ಅಕ್ಕಿಯನ್ನ ಅಲ್ಲೇ ನಡು ರಸ್ತೆಯಲ್ಲಿ ಚೆಲ್ಲಿಬಿಟ್ರಂತೆ. ನನಗೆ ಬೇಡ ಈ ಹಣ, ನನಗೆ ಬೇಕಾಗಿಲ್ಲ, ನಾನು ಇವತ್ತಿಗೆ ಏನು ಬೇಕೋ ಅದನ್ನು ನಾನು ಇವತ್ತು ನಾನು ಭಿಕ್ಷೆ ಬೇಡಿ ತೆಗೆದುಕೊಳ್ತೇನೆ ಸಾಕು, ನನ್ನ ಊಟಕ್ಕೆ ನನ್ನ ಶಿಷ್ಯರ ಪೋಷಣೆಗೆ ಬೇಕಾಗೋಷ್ಟು ನನಗೆ ಸಾಕು ಅಂದ್ರಂತೆ. ಗುರುಗಳು ಇವರಿಗೆ ಮೆಚ್ಚಿ ಒಂದು ಬಾರಿ ಇವರಿಗೆ ಕೆಲವು ಆಭರಣಗಳನ್ನು ಕೊಟ್ರಂತೆ, ಕಡಗ ಅಂಥದ್ದೆಲ್ಲನೂ ತೋಳು ಬಂದು ಅದನ್ನೆಲ್ಲನೂ ಕೊಟ್ರಂತೆ. ಶಿಷ್ಯನ ಪಾಂಡಿತ್ಯವನ್ನು ಮೆಚ್ಚಿ ಗುರುಗಳು ಕೊಟ್ಟಿರುವಂಥದ್ದು, ಗುರುಗಳು ಕೊಟ್ಟಾಗ ಇವರಿಗೆ ಬೇಡ ಅನ್ನೋ ಹಾಗಿಲ್ಲ, ತುಂಬಾ ಸಂಕೋಚದಿಂದ ಅದನ್ನು ಸ್ವೀಕರಿಸಿದ್ರಂತೆ. ಇದೇನಿದು ಇಂಥ ಬಂಗಾರದ್ದನ್ನೆಲ್ಲ ಕೊಡ್ತಾ ಇದಾರಲ್ಲ ಅನ್ನೋಂಥ ಭಾವನೆ ಅವರಿಗೆ. ಮತ್ತೆ ಗುರುಗಳು ಮಗಳ ಮದುವೆ ಆದಾಗ ಆ ಆಭರಣಗಳನ್ನೆಲ್ಲ ನನ್ನ ಮಗಳಿಗೆ ಕೊಟ್ಟುಬಿಟ್ರಂತೆ. ಅಂಥ ಒಂದು ಅಪರಿಗ್ರಹ ಅಂದರೆ ಆ ರೀತಿ ಇವರಲ್ಲಿ ತುಂಬಿತ್ತು. ಇಷ್ಟೆಲ್ಲ ಇವರಲ್ಲಿ ಒಂದು ಆ ದೈವದ ಭಕ್ತಿ ಬರಲಿಕ್ಕೆ ಕಾರಣ ಏನು ಅಂದರೆ, ಮುಖ್ಯವಾಗಿ ಇವರು ರಾಮ ಲಕ್ಷ್ಮಣರ ರಾಮನ ಸಾಕ್ಷಾತ್ಕಾರಕ್ಕೋಸ್ಕರ ಇವರು ರಾಮಕೋಟಿ ಜಪ ಮಾಡ್ತಾ ಇದ್ರು. ಮತ್ತೆ ಆ ರಾಮನೇ ಇವ್ರಿಗೆ ಕಾಣಿಸಿದ ಮೇಲೆ ಮತ್ತೆ ಯಾವುದು ಬೇಡ ಅಂತ ಅನ್ನಿಸ್ಬಿಡ್ತು, ಹಾಗಾಯಿತು. ಕೊನೆಗೆ 96 ಕೋಟಿ ಜಪನೂ ಮುಗೀತು. ಜಪ ಮುಗಿದಾಗ ಇವರಿಗೆ ಆ ರಾಮ ಇನ್ನು ಬರಲಿಲ್ವಲ್ಲ, ರಾಮ ಇನ್ನು ಬರಲಿಲ್ವಲ್ಲ ಅಂತ ಕಾಯ್ತಾ ಇದ್ರಂತೆ. ಕೊನೆಗೂ ಸಿಕ್ಕ, ರಾಮ ಬಂದ. ಯಾವ ರೀತಿ ಕಾಣಿಸ್ದ ಇವರಿಗೆ ರಾಮ, ಈ ವಿಶ್ವಾಮಿತ್ರರ ಯಾಗ ರಕ್ಷಣೆಗೋಸ್ಕರ ಲಕ್ಷ್ಮಣನ ಜೊತೆ ಹೋಗ್ತಾ ಇದ್ನಲ್ವ ರಾಮ, ಆ ರೀತಿ ಇವನು ಇವರಿಬ್ರು ಬರ್ತಾ ಇದ್ದಾರಂತೆ, ಆ ಬಿಲ್ಲು ಬಾಣ ಇಟ್ಕೊಂಡು ಬರ್ತಾ ಇದ್ದಾರಂತೆ, ಆ ರೀತಿ ರಾಮ ಕಾಣಿಸಿದ್ನಂತೆ. ಅಂಥ ಒಂದು ಸಂದರ್ಭದಲ್ಲಿ ಇವರಿಗೆ ತುಂಬ ಆನಂದವಾಗ್ಬಿಟ್ಟು ತೋಡಿ ರಾಗದಲ್ಲಿ ಹಾಡಿದ್ದಾರೆ, ವೆಡಲೆನು ಕೋದಂಡ ಪಾಣಿ ಅಂದ್ಬಿಟ್ಟು, ಅನುಜ ಸೌಮಿತ್ರಿತೋ ಕೂಡಿ ವೆಡಲೆನು ಕೋದಂಡ ಪಾಣಿ ಅಂತ. ಈ ರೀತಿ ರಾಮನ ಸಾಕ್ಷಾತ್ಕಾರ ಆಯಿತು. ಇದು ಒಂದೇ ಬಾರಿ ಅಲ್ಲ,
ಇನ್ನು ಅನೇಕ ಬಾರಿ ಇವರಿಗೆ ರಾಮನ ಸಾಕ್ಷಾತ್ಕಾರ ಆಗಿದೆ. ಒಂದು ಬಾರಿ ಇವರು ಕೋವೂರಿನಿಂದ ತಿರುವಯ್ಯಾರ ಕಡೆಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ಅಲ್ಲಿ ಮದರಾಸಿನ ಸುಂದರೇಶ ಮೊದಲಿಯಾರ್ ಅನ್ನೋರು ಅಲ್ಲಿ ಉತ್ಸವ ನಡೆಸ್ತಾ ಇದ್ರು. ಆ ಉತ್ಸವದಲ್ಲಿ ಇವರು ಭಾಗವಹಿಸಿದ್ದಾರೆ. ಅದು ಆ ಉತ್ಸವವನ್ನು ಮುಗಿಸಿಕೊಂಡು ಇವರು ಹೊರಟಾಗ ಸುಂದರೇಶ ಮಹಾ ಮೊದಲಿಯಾರು ತುಂಬ ಪ್ರೀತಿಯಿಂದ, ಭಕ್ತಿಯಿಂದ, ವಿಧೇಯತೆಯಿಂದ ಇವರಿಗೆ 1,000 ಚಿನ್ನದ ನಾಣ್ಯಗಳನ್ನು ಕೊಡಬೇಕು ಅಂತ ಅನ್ನಿಸ್ತಂತೆ. ಕೊಟ್ಟರೆ ಇವ್ರಿಗೆ ತಗೊಳ್ಳೋರು ಅಲ್ವಲ್ಲ, ಶಿಷ್ಯರಿಗೆ ಹೇಳದ್ರಂತೆ, ಶಿಷ್ಯರಿಗೆ ಕೊಟ್ರಂತೆ. ಕೊಟ್ಬಿಟ್ಟು, ನೋಡಿ ಇದನ್ನು ಈಗಲೇ ಗುರುಗಳಿಗೆ ಹೇಳಬೇಡಿ, ಗುರುಗಳು ವೈಕುಂಠ ಏಕಾದಶಿ ದಿವಸ, ರಾಮನವಮಿ ದಿವಸ, ಮತ್ತು ಅನೇಕ ಬಾರಿ ಏಕಾದಶಿಗಳು ಹಾಗೆಲ್ಲ ಭಜನೆಗಳನ್ನು ಏರ್ಪಡಿಸ್ತಾರೆ, ಆ ಭಜನೆಗಳಿಗೆ ಇವರು ಉಪಯೋಗಿಸ್ಕೊಳ್ಳಿ ಈ ಹಣನ, ಇದು ಇಟ್ಕೊಳ್ಳಿ ಅಂದ್ಬಿಟ್ಟು ಪಲ್ಲಕ್ಕಿಯಲ್ಲಿ ಇಟ್ಬಿಟ್ಟಿದ್ದಾರೆ. ಅದು ಪಲ್ಲಕ್ಕಿಯನ್ನು ಹೊತ್ಕೊಂಡು ಬರೋವಾಗ ತಿರುವಯ್ಯಾರಿಗೆ ಬರಕ್ಕೆ ಮುಂಚೆ ನಾಗಲಾಪುರದ ಹತ್ರ ಒಂದು ಕಾಡು, ಆ ಕಾಡಲ್ಲಿ ಕಳ್ಳರು ಇದ್ದಾರೆ ಅನ್ನೋದು ಒಂದು ಪ್ರತೀತಿ. ಆ ಸಂದರ್ಭದಲ್ಲಿ ಎಲ್ಲರಿಗೂ ಭಯವೇ, ರಾತ್ರಿ ಆಗ್ತಾ ಇದೆ ಅಂಥ ಸಂದರ್ಭ. ಕಳ್ಳರು ಬಂದ್ರಂತೆ, ಬಂದು ಆ ಪಲ್ಲಕ್ಕಿಯನ್ನು ಇಳಿಸ್ಲಿಕ್ಕೆ ಹೇಳಿದ್ರಂತೆ ಶಿಷ್ಯರಿಗೆ. ಪಲ್ಲಕ್ಕಿಯನ್ನು ಇಳಿಸಿದ್ರು ಶಿಷ್ಯರು, ಗಡಗಡ ನಡುಗ್ತಾ ಇದ್ದಾರೆ. ಮೆಲ್ಲಿಗೆ ಗುರುಗಳ ಕಿವಿಗಳಲ್ಲಿ ಹೇಳಿದ್ರಂತೆ, ಸ್ವಾಮಿ ಹೀಗೆ ಕಳ್ಳರು ಬಂದ್ಬಿಟ್ಟಿದ್ದಾರೆ. ಯಾಕೆ ಕಳ್ಳರು ಯಾಕೆ ಬಂದಿದ್ದಾರೆ? ಆಯಿತು, ಕಳ್ಳರು ಬಂದರೆ ನಮಗೇನಪ್ಪ ಭಯ, ನಮ್ಮ ಹತ್ರ ಏನಿದೆ, ಬೆಳ್ಳಿಯೇ ಬಂಗಾರವೇ ಏನೂ ಇಲ್ವಲ್ಲ ನಮ್ಮ ಹತ್ರ, ಯಾತಕ್ಕೆ ಭಯ ಅಂದ್ರಂತೆ. ಹಾಗಲ್ಲ, ಹೀಗೆ ಅವ್ರು ಕೊಟ್ಟಿರೋ ಹಣ ಇದೆ, ಸುಂದರೇಶ್ ಮೊದಲಿಯಾರವರು ಕೊಟ್ಟಿದ್ದಾರೆ 1,000 ಚಿನ್ನದ ನಾಣ್ಯಗಳು, ಯಾಕೆ ಕೊಟ್ಟರು? ಹೀಗೆ ದೇವರ ಸೇವೆಗೆ ಅಂತ ಕೊಟ್ಟಿದ್ದಾರೆ ಅಂತ ಅಂದ್ರಂತೆ. ಅದು ದೇವರ ದುಡ್ಡಲ್ಲಪ್ಪ, ಭಗವಂತನ ಹಣ ಅಲ್ಲಪ್ಪ, ಭಗವಂತ ಕಾಪಾಡ್ಕೊಳ್ತಾನೆ ಬಿಡು, ನಮಗೆ ಯಾಕೆ ಚಿಂತೆ ಅಂದ್ರಂತೆ. ಕಳ್ಳರು ಸುಮ್ಮನೆ ನಿಂತಿದ್ದಾರೆ, ಇವರು ಪಲ್ಲಕ್ಕಿ ಎತ್ಕೊಂಡು ಹೊರಟರು. ಪಲ್ಲಕ್ಕಿ ಎತ್ಕೊಂಡು ಹೊರಡ್ತಾ ಇದ್ದಾರೆ, ಇವ್ರ ಪಾಡು ಇವ್ರು ಹೋಗ್ತಾ ಇದ್ದಾರೆ, ಆ ಕಳ್ಳರು ಹಿಂದೆ ಬರ್ತಾ ಇದ್ದಾರಂತೆ. ಇವ್ರು ಕಾಣಿಸ್ತಾ ಇದ್ದಾರೆ ಪಲ್ಲಕ್ಕಿಯನ್ನು ಹೊತ್ಕೊಂಡು ಹೋಗ್ತಾ ಇರೋ ಶಿಷ್ಯರಿಗೆ. ಕೊನೆಗೆ ಇವರ ಸ್ಥಳ ಬಂತು, ಇಳಿಯೋ ಸ್ಥಳ ಬಂತು, ಇಳಿದ್ರು. ಕಳ್ಳರು ಓಡಿ ಬಂದು ನಮಸ್ಕಾರ ಮಾಡಿದ್ರಂತೆ ತ್ಯಾಗರಾಜರಿಗೆ. ಸ್ವಾಮಿ, ನೀವು ಎಂಥ ಮಹಾತ್ಮರು, ನಮ್ಗೆ ಆಶ್ಚರ್ಯ ಆಗತ್ತೆ. ನೋಡಿ, ನಾವು ನಿಮ್ಮ ಹತ್ರ ಕಳ್ತನ ಮಾಡಬೇಕು ಅಂತ ಬಂದ್ವಿ, ಆದರೆ ಅದೇನಾಗಿದೆ ಅಂತಂದರೆ, ಇಬ್ಬರು ಹುಡುಗರು, ಅವರು ಒಬ್ಬ ಕಪ್ಪಗಿದ್ದಾನೆ ಒಬ್ಬ ಬೆಳ್ಳಗಿದ್ದಾನೆ, ಅವರಿಬ್ಬರು ಬಿಲ್ಲು ಬಾಣಗಳನ್ನು ಇಟ್ಕೊಂಡಿದ್ದಾರೆ, ನಮ್ಮ ಕಡೆಗೆ ಬಾಣ ಬಿಡ್ತಾರೆ ಅನ್ನೋ ಹಾಗೆ ಬರ್ತಾನೆ ಇದ್ದಾರೆ ನಮಗೆ, ಆದ್ದರಿಂದ ನಿಮ್ಮನ್ನು ಮುಟ್ಲಿಕ್ಕೆ ಆಗಲಿಲ್ಲ ನಮಗೆ. ಅವರನ್ನು, ಅವ್ರು ಯಾರು ಸ್ವಾಮಿ, ನೀವು ನೋಡಿದ್ದೀರಾ ಅವರನ್ನು ಅಂತ ಕೇಳಿದ್ರಂತೆ. ಇವರಿಗೆ ಆಶ್ಚರ್ಯ ಆಗ್ಬಿಡ್ತಂತೆ. ಅರೆ, ಇಷ್ಟು ಹೊತ್ತು ನಿಮ್ಮ ಜೊತೆ ಬಂದವರು ನಮ್ಮ ರಾಮ ಲಕ್ಷ್ಮಣರಪ್ಪ, ಅವರ ನಿಧಿನ ಅವ್ರು ಕಾಪಾಡ್ಕೊಳ್ಳಿ ಅಂತ ನಾನು ಅಂದನಲ್ಲ, ಅದಕ್ಕೆ ಅವರಿಬ್ರು ನಿಮ್ಮ ಜೊತೆ ಬರ್ತಾ ಇದ್ದಾರೆ, ನಮ್ಮ ಜೊತೆ ಬಂದು ನಮ್ಮ ಹಣವನ್ನು ರಕ್ಷಣೆ ಮಾಡಿಕೊಟ್ಟಿದ್ದಾರೆ ಅಂತಂದ್ರಂತೆ. ಆವಾಗ ಇವರು ಒಂದು ರಚನೆ ಮಾಡಿದ್ದಾರೆ, ಮುಂದು ವೆನಕ ಇರು ಪಕ್ಕಲ ತೋಡೆ ಮುರ ಖರ ಹರ ರಾರ ಅಂದ್ಬಿಟ್ಟು, ಮುಂದು ವೆನಕ, ಮುಂದ್ಗಡೆ ಹಿಂದ್ಗಡೆ, ಇರು ಪಕ್ಕಲ ತೋಡೆ, ಎರಡೂ ಪಕ್ಕದಲ್ಲಿ ನನ್ನ ರಕ್ಷಣೆಯಾಗಿ ನೀನು ಬಾರಪ್ಪ, ತೋಡೈ ನನ್ನ ಜೊತೆಗೆ ಬಾ, ಇರು ಪಕ್ಕಲ ತೋಡೈ ನನ್ನ ಜೊತೆಗೆ, ನನಗೆ ರಕ್ಷಣೆಯಾಗಿ ಬಾ. ಯಾರು? ಮೂರ ಖರ ಹರ, ಆ ಖರದೂಷಣರಲ್ಲಿ ಖರನನ್ನು ಸಂಹರಿಸಿದವನು, ಮುರಾರಿ ಅಂತ ಹೇಳ್ತೀವಿ, ಮುರ ಅನ್ನೋ ರಾಕ್ಷಸನನ್ನು ಸಂಹರಿಸಿದವನು. ಅಂದ್ರೆ ಏನು, ಆ ದುಷ್ಟ ನಿಗ್ರಹದ ಶಕ್ತಿ ಭಗವಂತನಿಗಿದೆ, ಬಾ ಬಾರಪ್ಪ ಅಂತ ಹೇಳ್ತಾ ಆ ರಚನೆಯನ್ನು ಮಾಡಿದ್ದಾರೆ. ಭಗವಂತ ಆ ರೀತಿ ಬಂದಿದ್ದಾನೆ. ಸಂಸ್ಕೃತದಲ್ಲೂ ಕೂಡ ಒಂದು ಶ್ಲೋಕ ಇದೆ, ಅದನ್ನು ಸಾಮಾನ್ಯವಾಗಿ ಎಷ್ಟೋ ಜನರಿಗೆ ತಿಳಿದಿರುವಂಥ ಶ್ಲೋಕವೇ. ಅಗ್ರತಃ ಪೃಷ್ಠತಶ್ಚೈವ ಪಾರ್ಶ್ವತಶ್ಚ ಮಹಾಬಲವು ಆಕರ್ಣಪೂರ್ಣ ಧನ್ವಾನವು ರಕ್ಷತಾಂ ರಾಮಲಕ್ಷ್ಮಣವು. ಅಷ್ಟೇ, ಅಗ್ರತಃ ಪೃಷ್ಠತಶ್ಚೈವ, ನಮ್ಮ ಮುಂದ್ಗಡೆ ನಮ್ಮ ಹಿಂದ್ಗಡೆ, ಪಾರ್ಶ್ವತಶ್ಚ ಎರಡೂ ಪಾರ್ಶ್ವಗಳಲ್ಲಿ ಮಹಾಬಲರಾದ ಆಕರ್ಣಪೂರ್ಣ ಧನ್ವಾನವು, ಆ ಕಿವಿಯೊಳಗೆ ಬಾಣವ ಬಿಲ್ಲನ್ನು ಎಳೆದು ಸಿದ್ಧವಾಗಿ ಬಾಣವನ್ನು ಬಿಡಲಿಕ್ಕೆ ನಿಂತಿರುವಂಥ ರಾಮಲಕ್ಷ್ಮಣವು, ರಾಮ ಲಕ್ಷ್ಮಣರು ನಮ್ಮನ್ನು ಕಾಪಾಡಲಿ ಅಂತ. ಇಲ್ಲಿ ಆ ರಾಮ ಲಕ್ಷ್ಮಣರು ಅದೇ ರೀತಿ ಕಾಪಾಡಿಬಿಟ್ಟಿದ್ದಾರೆ. ತ್ಯಾಗರಾಜರಿಗೆ ಒಂದು ಕೊರತೆ ಕಾಣಿಸ್ತು. ಅದೇನು? ಅರೆ, ಕಳ್ಳರಿಗೆ ದರ್ಶನ ಕೊಟ್ಬಿಟ್ಟ ರಾಮ ಲಕ್ಷ್ಮಣರು, ನನಗೆ ಯಾಕೆ ದರ್ಶನ ಕೊಡಲಿಲ್ಲ, ನಾನು ಎಂಥ ಬಡಪಾಗಿ ಅದೇ. ಆವಾಗ ಹಾಡ್ತಾರೆ, ಮರುಗೇಲರ ಓ ರಾಘವ ಅಂದ್ಬಿಟ್ಟು, ಯಾಕಪ್ಪ ನನಗಿಂಥ ಅಡ್ಡ ಇಟ್ಬಿಟ್ಟಿದೀಯಾ? ಮರುಗು ಅಂದರೆ ಅಡ್ಡ ತೆಲುಗಿನಲ್ಲಿ. ಮರುಗೇಲರ, ಯಾತಕ್ಕೆ ಈ ಅಡ್ಡ ಬಂತು? ಈ ಒಂದು ಪರದೆ ಎಳೆದು ಬಿಟ್ಟಿದೆಯಲ್ಲ ನನ್ನ ಮುಂದೆ, ಯಾತಕ್ಕೆ ನನಗೆ ಕಾಣಿಸ್ದೆ ನನ್ನ ಹಿಂದೆ ಮುಂದೆ ಓಡಾಡ್ಕೊಂಡಿರ್ತೀಯಲ್ಲ ಅಂತ ಕೇಳ್ತಾ ಇದ್ದಾರಂತೆ.
ಈ ರೀತಿ ಅವರ ಎಲ್ಲಾ ಸಂದರ್ಭಗಳಲ್ಲೂ ಒಂದೊಂದು ರಚನೆಯನ್ನ ಮಾಡಿಕೊಂಡು ಬಂದಿದ್ದಾರೆ, ರಚನೆಯನ್ನ ಹಾಡಿದ್ದಾರೆ. ಆ ಕಡೆ ಸಾಹಿತ್ಯಕ್ಕೂ ಅವರ ಕಾಣಿಕೆ ಇದೆ, ಸಂಗೀತಕ್ಕೂ ಅವರ ಕಾಣಿಕೆ ಇದೆ. ಮತ್ತೆ ಶ್ರೀರಂಗಂನಲ್ಲಿ ಒಂದು ಬಾರಿ ಚೈತ್ರೋತ್ಸವ ನಡೆಸ್ತಾ ಇದ್ದಾರೆ, ಚಿತ್ತಾ ಪೂರ್ಣಿಮೆ ಅಂತ ಹೇಳ್ತಾರೆ. ಚೈತ್ರ ಮಾಸದಲ್ಲಿ ಬರುವಂತಹ ಒಂದು ಹುಣ್ಣಿಮೆಗೆ, ಚಿತ್ತಾ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದಾಗ ಚೈತ್ರೋತ್ಸವ ನಡೆಸ್ತಾರಲ್ಲಿ. ಅಲ್ಲಿ ರಂಗನಾಥನಿಗೆ ಬಂಗಾರದ ಅಶ್ವವಾಹನ, ಅದರ ಮೇಲೆ ಸ್ವಾಮಿಯ ಉತ್ಸವ ನಡೆಯುತ್ತೆ. ಆ ದಿವಸ ಇವರಿಗೆ ತುಂಬ ಸಂಭ್ರಮ ಆಯ್ತಂತೆ. ಆವತ್ತು ಶ್ರೀರಂಗದಲ್ಲಿ ಇದ್ದಾರೆ ಇವರು, ಶ್ರೀರಂಗದಲ್ಲಿ ಇರೋದರ ಇದ್ದಾರೆ. ಇವತ್ತು ಏನಾದ್ರಾಗಲಿ ರಂಗನಾಥನನ್ನು ನಾನು ನೋಡ್ತೀನಿ ಅನ್ನೋಂಥ ಒಂದು ಸಂತೋಷ. ರಾಜವೆಡಲೆ ಚೂತಾಮುರಾರೇ ಕಸ್ತೂರಿ ರಂಗ ಅಂದ್ಬಿಟ್ಟು ತೋಡಿಯಲ್ಲಿ ಒಂದು ರಚನೆ. ತುಂಬ ಸಂತೋಷವಾಗಿ ಇವರು ಹಾಡ್ತಾ ಇದ್ದಾರೆ, ರಾಜವೆಡಲೆ ಚೂತಾಮುರಾರೇ ಅಂದ್ಬಿಟ್ಟು ನೋಡೋಣ ನೋಡೋಣ ಅಂದ್ಬಿಟ್ಟು ಅಷ್ಟು ಸಂಭ್ರಮ ಅವ್ರ ಮನಸ್ಸಿನಲ್ಲಿ. ಆರಭಿಯಲ್ಲಿ ಒಂದು ಕೃತಿ ಇದೆ, ಚೂತಾಮುರಾರೆ ಸುಧತುಲಾರ ರಂಗಪತಿನಿ ಅಂತ. ಇದನ್ನು ತುಂಬ ಮಕ್ಕಳು ಕೂಡ ನಾನು ಹಾಡ್ತಾರೆ, ಎಲ್ಲರಿಗೂ ತಿಳಿದಿರುವಂಥ ಕ್ರಿಯೆ ಇದು. ಈ ರೀತಿ ಅವ್ರ ಮನಸ್ಸಿನಲ್ಲಿ ಸಂಭ್ರಮ ತುಂಬಿದೆ, ದೇವರನ್ನು ನೋಡ್ತೀನಿ ದೇವರನ್ನು ನೋಡ್ತೀನಿ ಅಂದ್ಬಿಟ್ಟು ಖುಷಿ ಪಡ್ತಾ ಇದ್ದಾರೆ. ಆದರೆ ಆ ಉತ್ಸವ ಬರ್ತಾ ಇದೆ, ಉತ್ಸವದ ಜೊತೆಗೆ ಎಲ್ಲಿಲ್ಲದ ಜನ ತುಂಬಿ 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 ಬರ್ತಾ ಇದ್ದಾರೆ. ಜನರು ತುಂಬಿ ತುಂಬಿ ಬರ್ತಾ ಇದ್ದಾರಲ್ವಾ, ಇವ್ರಿಗೆ ಹತ್ತಿರ ಹೋಗ್ಲಿಕ್ಕೆ ಆಗಲು. ಇವ್ರದ್ದು ಏನು ಅಂತಂದರೆ ಒಂದು ಸ್ವಲ್ಪ ಸಂಕೋಚದ ಸ್ವಭಾವ, ಒಂದು ನಾಜೂಕಿನ ಸ್ವಭಾವ, ನುಗ್ಗುವಂಥ ಒಂದು ಸಾಮರ್ಥ್ಯ ಇಲ್ಲ. ಕಂಬಕ್ಕೆ ಒರಗಿಕೊಂಡು ತಮ್ಮ ಮನೆಯ ಮುಂದೆ ನಿಂತಿದ್ದಾರಂತೆ, ಮುಂದೆ ಹೋಗ್ತಾ ಇಲ್ಲ. ಅಷ್ಟು ದೂರದಲ್ಲಿ ಉತ್ಸವ ಹೋಗ್ತಾ ಇದೆ, ಜನ ತುಂಬಿಕೊಂಡಿದ್ದಾರೆ, ರಂಗನಾಥ ಕಾಣಿಸ್ತಿಲ್ಲ. ಉತ್ಸವ ಎರಡು ಹೆಜ್ಜೆ ಮುಂದೆ ಹೋಗಿ ನಿಂತು ಹೋಯ್ತಂತೆ, ಉತ್ಸವ ಮುಂದಕ್ಕೆ ಹೋಗ್ತಾ ಇಲ್ಲ. ಅರೆ ಇದೇನಿದು, ಎಲ್ಲರೂ ಏನು ಏನೇನೋ ಪೂಜೆಗಳನ್ನು ಮಾಡಿದ್ರು, ತೆಂಗಿನಕಾಯಿ ಓಡಿದ್ರು, ಎಲ್ಲ ಮಾಡಿದ್ರು, ಏನು ಮಾಡಿದ್ರು ರಥ ಮುಂದಕ್ಕೆ ಹೋಗ್ತಾ ಇಲ್ಲ. ಆಗ ಅಲ್ಲಿದ್ದ ಒಬ್ಬ ಪ್ರಧಾನ ಅರ್ಚಕರು ಹೇಳಿದ್ರಂತೆ, ಯಾರೋ ಒಬ್ಬ ತುಂಬ ಭಕ್ತಿ ಇರೋಂಥ ಪುಣ್ಯಾತ್ಮ ಮಹಾಭಕ್ತ, ಅವನಿಗೆ ಈಗ ಇನ್ನೂ ದೇವರು ಕಾಣಿಸಿಲ್ಲ, ಹಾಗಾಗಿ ದೇವರನ್ನು ನೋಡಬೇಕು ಅಂದ್ಬಿಟ್ಟು ಅವನು ತಹತಹಿಸ್ತಿದ್ದಾನೆ. ಅದು ಯಾರು ಆ ಪುಣ್ಯಾತ್ಮ, ಹಿಂದೆ ಇರೋರು ಯಾರು ಅವರನ್ನು ಕರೀರಿ, ಅವ್ರು ಬಂದರೆ ಮುಂದಿರುತ್ತೆ ಹೋಗುತ್ತೆ ದೇವರು ಅಂದಿರುತ್ತೆ. ಆಗ ಯಾರೋ ತ್ಯಾಗರಾಜನನ್ನು ಗುರುತಿಸಿದ್ರು, ತ್ಯಾಗರಾಜನನ್ನು ಗುರುತಿಸಿ ಬನ್ನಿ ಮುಂದೆ ಬನ್ನಿ ಅಂದ್ಬಿಟ್ಟು ಅವರನ್ನು ಮುಂದೆ ಕರೆದ್ರು. ರಂಗನಾಥನಿಗೆ ಇವರು ನಮಸ್ಕಾರ ಮಾಡಿದ್ರಂತೆ, ಒಂದು ಹಾಡನ್ನು ಹಾಡಿದ್ರು ಇವರು, ವಿನರಾದ ನಾಮನವಿ ಅಂದ್ಬಿಟ್ಟು. ನನ್ನ ಒಂದು ಮನವಿಯನ್ನು ನೀನು ಕೇಳಲ್ವಾ ರಾಮ, ನಡಿಯಪ್ಪ ಉತ್ಸವ ನಡೀಲಿ, ನಿನ್ನ ಉತ್ಸವಕ್ಕೆ ಎಲ್ಲರೂ ಕಾದಿದ್ದಾರೆ ಅಂದ್ಬಿಟ್ಟು ತುಂಬ ಭಕ್ತಿಯಿಂದ ಹೇಳಿದಾಗ ಆ ರಥ ಹೊರಡ್ದಂತೆ ಅಶ್ವವಾಹನ. ಈ ರೀತಿ ಆ ರಂಗನಾಥ ಸಾಕ್ಷಾತ್ಕರಿಸಿದನಲ್ವ, ಇಲ್ಲಿ ರಂಗನಾಥನನ್ನು ನೋಡಿದ್ರಲ್ವ, ಆ ಆನಂದ ಸಿಕ್ತಲ್ವ ಇವ್ರಿಗೆ. ಇಂಥ ಒಂದು ಆನಂದ ಇವರಿಗೆ ಪದೇ ಪದೇ ಆಗಿದೆ, ಅಂಥ ಒಂದು ಪುಣ್ಯಾತ್ಮ ಇವರು. ಮತ್ತೆ ಇಂಥ ಭಕ್ತರಿಗೂ ಕೆಲವು ಬೇಡದಂಥ ಕಷ್ಟಗಳು ಬರುತ್ತವೆ. ಅದೇನು ಅಂತಂದರೆ ಅಣ್ಣ ತಮ್ಮಂದರಲ್ಲಿ ಏನೋ ಒಂದು, ಅಣ್ಣನಿಗೆ ಹಣದಾಸೆ ವಿಪರೀತ, ಈ ತಮ್ಮನಿಗೆ ಏನೂ ಬೇಕಾಗಿಲ್ಲ. ಅಣ್ಣ ನೀನು ಏನು ಸಂಪಾದಿಸಲ್ವಲ್ಲ ಏನು ಸಂಪಾದಿಸಲ್ವಲ್ಲ ಅಂತ ತಮ್ಮನ್ನ ಅಂದರೆ ತಮ್ಮ ಗೋಳಾಡ್ತಾನೆ. ಇಲ್ಲ ನನಗೆ ಇನ್ನೇನು ಬೇಕಾಗಿಲ್ಲ, ನನಗಿಷ್ಟೇ ಸಾಕು ನನಗಿಷ್ಟೇ ಸಾಕು ಅಷ್ಟೇ. ಅವನು ಅವನಿಗೇನು ಬೇಕು, ತನ್ನ ರಾಮನ ವಿಗ್ರಹ ಬೇಕು ತಾನು ಪೂಜೆ ಮಾಡ್ತಿರೋದು. ಆ ಅಣ್ಣ ಅದನ್ನು ತೆಗೆದು ನೀರಿಗೆ ಎಸೆದು ಬಿಟ್ಟ ಒಂದು ಸಾರಿ ಕಾವೇರಿಗೆ. ಆ ರಾಮ ಸಿಗದಿರುವಾಗ ಆ ಮೂಲ ವಿಗ್ರಹ ತಾವು ಆರಾಧಿಸ್ತಾ ಇದ್ದ ಭಗವಂತ ಸಿಗ್ಲಿಲ್ವೇ ಅಂದ್ಬಿಟ್ಟು ತುಂಬ ಹುಡುಕಿದ್ರಂತೆ, ಶಿಷ್ಯರೆಲ್ಲ ಹುಡುಕಿದ್ರಂತೆ, ಇವರು ಹುಡುಕಿದ್ರಂತೆ, ಬಲುಗೋಳಾಡಿದ್ದಾರೆ, ಏನು ಮಾಡಿದ್ರೂ ಸಿಗಲಿಲ್ಲ. ಕೊನೆಗೆ ನೇನೆಂದು ವೆದಕುದುರ ಅಂತ ಒಂದು ಕೃತಿ ಕರ್ನಾಟಕ ಬೇಹಾಗ್ ರಾಗದಲ್ಲಿದೆ. ಆ ಕೃತಿಯನ್ನು ಇವರು ರಚನೆ ಮಾಡಿ ಹಾಡಿದಾಗ ರಾಮ ಕನಸಿನಲ್ಲಿ ಹೇಳಿದಂತೆ, ನೋಡು ಕಾವೇರಿ ತೀರದಲ್ಲಿ ಹೋಗು ನೀನು, ಆ ನದಿಯಲ್ಲಿ ಇಂಥ ಕಡೆ ನೀನು ಕೆಳಗೆ ಹೋಗಿ ಒಂದು ಸ್ವಲ್ಪ ಆಗಿ ಅಲ್ಲಿದ್ದೀನಿ ನಾನು ಅಂದಂತೆ. ತಕ್ಷಣ ಅದೇ ಕ್ಷಣದಲ್ಲಿ ಇವರು ಓಡ್ಕೊಂಡು ಬಂದ್ರಂತೆ, ಬೆಳಗಾಗ್ತಾ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಆ ರಾಮ ಮತ್ತೆ ಇವ್ರಿಗೆ ಸಿಕ್ಕಿಲ್ಲ. ಇವರ ಹಾಡಿಗೆ ಅಂಥ ಒಂದು ಶಕ್ತಿ ಇತ್ತು, ಮಂತ್ರಶಕ್ತಿ ಇತ್ತು. ಮಂತ್ರಕ್ಕೆ ಏನು ಶಕ್ತಿ ಇರಬೇಕೋ ಅದು ಹಾಡಿಗೆ ಕೂಡ ಶಕ್ತಿ ಇದೆ. ಅದನ್ನು ಇತ್ತೀಚೆಗೆ ಕೂಡ ಅನೇಕ ವಿದ್ವಾಂಸರು ಅನೇಕ ಕವಿಗಳು ಕೂಡ ನಾನು ತೋರಿಸಿದ್ದಾರೆ. ನಮ್ಮ ಮಾತಿನಲ್ಲಿ, ಶ್ರದ್ಧೆಯಾಗಿ ಬಂದ ಮಾತಿನಲ್ಲಿ ಅಂಥ ಒಂದು ಶಕ್ತಿ ಇದೆ. ಮತ್ತೆ ಆಸ್ತಿ ವಿಭಜನೆ ಆಗಿದೆ, ಎಲ್ಲ ಆಗಿದೆ,
ಈತನಿಗೆ ಏನು ಹಣ ಕಾಸು ಇಲ್ಲ, ನನಗೆ ರಾಮ ಬಂದ್ರೆ ಸಾಕು, ರಾಮ ಬಂದ್ರೆ ಸಾಕು ಅಂದ್ರೆ ಆ ಅಣ್ಣ ರಾಮನ ವಿಗ್ರಹವನ್ನ ಮಾತ್ರ ಈತರಿಗೆ ಇವರಿಗೆ ಕೊಟ್ಟುಬಿಟ್ಟು ಕಳಿಸ್ಬಿಟ್ಟಿದ್ದಾನೆ. ಇಂಥ ಸಂದರ್ಭದಲ್ಲಿ ನಮ್ಮ ರಾಮ, ಸೀತೆ, ಆಂಜನೇಯ ಮೂವರು ವೃದ್ಧ ಬ್ರಾಹ್ಮಣರು, ಅವರಿಬ್ರು ರಾಮ ಸೀತೆ ಇಬ್ಬರು ವೃದ್ಧ ಬ್ರಾಹ್ಮಣರು ದಂಪತಿಗಳು, ಅವರ ಸೇವಕ ಆಂಜನೇಯ, ಈ ರೀತಿ ಮೂವರು ಬಂದಿದ್ದಾರಂತೆ. ಆವತ್ತು ಒಂದು ಏಕಾದಶಿ, ಬಂದವರಿಗೆ ಏನಾದರೂ ಕೊಡಬೇಕಲ್ವಾ. ತ್ಯಾಗರಾಜರು ಅಷ್ಟೇ ಶ್ರದ್ಧೆಯಿಂದ ಅತಿಥಿ ಸತ್ಕಾರವನ್ನು ಕೂಡ ಮಾಡ್ತಾ ಇದ್ರು. ಮನೆಯಲ್ಲಿ ಏನೂ ಇಲ್ವಲ್ಲ, ಅವರಿಗೆ ತೊಂಗೆಡೋ ಹಾಗಾಗ್ತಾ ಇದೆ. ಅವರು ಹೇಳಿದ್ರಂತೆ ಆ ವೃದ್ಧ ದಂಪತಿಗಳು, ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಸೇವಕ ಇದಾನಲ್ವಾ, ಎಲ್ಲ ತಂದಿದ್ದಾನೆ, ನಾವು ಎಲ್ಲ ಅಡುಗೆ ಮಾಡ್ತೀವಿ, ಎಲ್ಲರೂ ಕಲಿತು ಊಟ ಮಾಡಿದ್ರಾಯ್ತು, ತೊಂದರೆ ಇಲ್ಲ ಅಂದ್ರಂತೆ. ಸರಿ, ಏನು ಮಾಡಿದ್ರಂತೆ, ಭಜನೆ ಮಾಡಿದ್ರು, ಹಾಡುಗಳನ್ನು ಹಾಡಿದ್ರು, ಎಲ್ಲ ಆಯಿತು. ಸ್ವಲ್ಪ ಹೊತ್ತಿನಲ್ಲೇ ಸೇವಕ ಅಡುಗೆ ಮಾಡ್ದ, ಎಲ್ಲರೂ ಸಂತೋಷವಾಗಿ ಊಟ ಮಾಡಿದ್ರು, ಆ ವೃದ್ಧ ಬ್ರಾಹ್ಮಣ ದಂಪತಿಗಳು ಸಂತೋಷವಾಗಿ ಊಟ ಮಾಡಿದ್ರು. ಆಯಿತು, ನಾವಿನ್ನು ಹೋಗಿ ಬರ್ತೀವಿ ಅಂತಂದರು. ಅವ್ರು ಹೊರಗೆ ಹೋದ್ರೋ ಇಲ್ವೋ, ಮಾಯ, ಎಲ್ಲಿ ಹೋದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆವಾಗ ಇವ್ರಿಗೆ ಅರ್ಥವಾಯ್ತಂತೆ, ಅರೇ ಇದು ಯಾರಪ್ಪ ಬಂದಿರೋದು ಅಂತಂದರೆ ರಾಮ, ಸೀತೆ, ಆಂಜನೇಯ ಅಂತ. ಹೊರಡುವಾಗ ರಾಮ ಆಶೀರ್ವಾದ ಬೇರೆ ಮಾಡಿದಾನಂತೆ, ಏನು ನಿನಗೆ ಒಳ್ಳೆಯ ಕೀರ್ತಿ ಪ್ರತಿಷ್ಠೆಗಳು ಸಿಗಲಿ ಅಂದ್ಬಿಟ್ಟು ರಾಮ ಆಶೀರ್ವಾದ ಮಾಡಿ ತ್ಯಾಗರಾಜರಿಗೆ ಹೊರಗು ಹೋಗಿ, ಇನ್ನೂ ಇವರು ಅವ್ರ ಹಿಂದೆನೆ ಹೋಗಿದ್ದಾರೆ, ಅವರಾಗಲೇ ಮಾಯ. ಆ ಸಂದರ್ಭದಲ್ಲಿ ಭವನುತ ನಾ ಹೃದಯಮುನ ರಮಿಂಪುಮು ಅಂತ ಹಾಡ್ತಾರೆ. ನೀನು ಭವನುತ ಅಂದ್ರೇನು, ಆ ಬ್ರಹ್ಮನಿಂದ ಸ್ತುತಿಸಲ್ಪಡೋನು, ನನ್ನ ಹೃದಯದಲ್ಲಿ ರಮಿಂಪುಮು, ಸಂತೋಷ ಕೊಡಪ್ಪ, ಸಂತೋಷವಾಗಿರಪ್ಪ, ನೀನು ವಿಹರಿಸಪ್ಪ ಅಂತ ಹೇಳ್ತಾ ಇದ್ದಾರೆ. ರಾಮನ ಬಗ್ಗೆ ಆ ಕೀರ್ತನೆಯನ್ನು ರಚಿಸಿ ಆಂಜನೇಯನ ಬಗ್ಗೆ ಕಲುಗುನ ಪದ ನೀರಜ ಸೇವಾ ಅಂದ್ಬಿಟ್ಟು ಮತ್ತೊಂದು ಕೀರ್ತನೆ ರಚಿಸಿದ್ದಾರೆ. ತ್ಯಾಗರಾಜರು ತಿರುವಯ್ಯಾರ್ನಲ್ಲಿ ಪ್ರಸಿದ್ಧರು, ಮತ್ತೆ ಎಷ್ಟೋ ಸುತ್ತಮುತ್ತ ಜಾಗಗಳಲ್ಲೆಲ್ಲ ಪ್ರಸಿದ್ಧರು. ಒಂದು ಬಾರಿ ತಿರುಪತಿಗೆ ಬಂದರು. ತಿರುಪತಿಗೆ ಬಂದಾಗ ಅವರು ದೇವರ ದರ್ಶನಕ್ಕೆ ಅಂತ ಬಂದರಂತೆ. ಯಾರೂ ಅವರನ್ನು ಗುರುತು ಹಿಡಿಯಲಿಲ್ಲ. ಅವರು ಎಲ್ಲರ ಹಾಗೆ ಅವರೂ ಜನಜಂಗುಳಿ ಎಲ್ಲ ಬಂದರು. ತಿರುಪತಿಗೆ ಬಂದರು, ದೈವ ಸನ್ನಿಧಾನಕ್ಕೆ ಬರೋ ವೇಳೆಗೆ ಅಲ್ಲಿ ಪರದೆ ಹಾಕ್ಬಿಟ್ರು. ಸಮಯ ಆಗ್ಬಿಟ್ಟಿದೆ, ಪರದೆ ಹಾಕ್ಬಿಟ್ರು. ಪರದೆ ಹಾಕಿರೋ ಪರದೆಯನ್ನು ತೆಗೀರಿ ಅಂತ ಅನ್ನಕ್ಕಾಗಲ್ವಲ್ಲ. ಪಾಪ ಇವರಿಗೆ ತುಂಬ ಬೇಸರ ಆಯಿತು. ಅವರು ಆ ಅರ್ಚಕ ವೃಂದಕ್ಕೆ ಹೇಳಲಿಲ್ಲ ತೆರತೀಯಗರಾದ ಅಂದ್ಬಿಟ್ಟು, ತೆಗೀರಿ ತೆರೆಯನ್ನು ತೆಗೀರಿ ಅಂತ ಹೇಳಲಿಲ್ಲ. ಅವರು ತಮ್ಮಲ್ಲಿರೋ ಮತ್ಸರದ ತೆರೆಯನ್ನು ತೆಗಿ ಅಂತ ಹೇಳಿದ್ರು. ತೆರತೀಯಗರಾದ ನಾಲೋನಿ ಮತ್ಸರಮುನು ಅಂತ ಹೇಳ್ತಾರೆ ಅವರು. ಅವರು ನನ್ನಲ್ಲಿರೋ ಈ ಒಂದು ಮತ್ಸರ ಇದೆಯಲ್ವಾ, ಅಥವಾ ಒಂದು ಯಾವುದೇ ಆಗಲಿ, ಒಂದು ಅರಿಷಡ್ವರ್ಗಗಳಲ್ಲಿ ಯಾವುದಿದ್ರೂ ಅದು ಕೆಟ್ಟದ್ದೇ, ಅದನ್ನು ಆ ಪರದೆಯನ್ನು ತೆಗಿಯಪ್ಪ ಅಂತ ಹಾಡಿದ್ರಂತೆ. ಅವರು ಹಾಡು ಮುಗಿದಿದ್ದೇ ಮುಗಿದಿದ್ದು ಪರದೆ ಬಿದ್ದುಬಿಡ್ತಂತೆ. ಯಾರು ತೆಗಿಬೇಕು ಪರದೆ? ಅರ್ಚಕರಲ್ಲ, ಆ ಆಡಳಿತ ಮಂಡಳಿಯವರಲ್ಲ, ಇವರಲ್ಲಿದ್ದ ಭಕ್ತಿಗೆ ಆ ಪರದೆ ಬಿತ್ತು. ಆವಾಗ ಇವರು ಸಂತೋಷವಾಗಿ ಆ ವೆಂಕಟರಮಣನ್ನ ನೋಡಿದ್ರಲ್ವಾ, ಆ ಆನಂದದಲ್ಲಿ ಇವರು ಹಾಡ್ತಾರೆ, ವೆಂಕಟೇಶ ನಿನ್ನು ಸೇವಿಂಪನು ಪದಿವೇಲ ಕನಲು ಕಾವಲನಯ್ಯ ಅಂದ್ಬಿಟ್ಟು. ಭಗವಂತ ವೆಂಕಟೇಶ ನಿನ್ನನ್ನು ಸೇವಿಸಬೇಕು ಅಂತಂದರೆ 10,000 ಕಣ್ಣುಗಳು ಬೇಕಪ್ಪ ಅಂದ್ಬಿಟ್ಟು. ನಾವು 2 ಕಣ್ಣು ಸಾಲದು ನೋಡೋಕ್ಕೆ ಅಂತ ನಮ್ಮದು ಸಾಮಾನ್ಯವಾಗಿ ನಾವು ಹೇಳೋವಂಥ ಒಂದು ಗಾದೆ ಮಾತು. ಎಂಥ ಸುಂದರವಾದ ದೃಶ್ಯ ಅಂದರೆ 2 ಕಣ್ಣು ಸಾಲದು ಅಂತ. ಇವರು ಹೇಳ್ತಾರೆ 10,000 ಕಣ್ಣುಗಳು ಕಾವಲನಯ್ಯ ಅಂದ್ಬಿಟ್ಟು, 2 ಕಣ್ಣು ಸಾಲದಪ್ಪ, 10,000 ಕಣ್ಣು ಬೇಕು ಅಂತ ಹೇಳ್ತಾರೆ. ಇದು ಇವರು ದೈವ ಸಾಕ್ಷಾತ್ಕಾರ ಆದಾಗ ರಚಿಸಿರುವಂತಹ ಕೀರ್ತನೆಗಳು. ಇಷ್ಟಲ್ಲದೆ ಇವರು ಎಷ್ಟೋ ಬಾರಿ ಬೇರೆ ವಿದ್ವಾಂಸರಲ್ಲಿರುವಂತಹ ಒಂದು ವಿದ್ವತ್ತನ್ನು ಗುರುತಿಸಿ ಅವರನ್ನ ಪ್ರೋತ್ಸಾಹಿಸ್ತಾ ಇದ್ರಲ್ವಾ, ಅದು ಕೂಡ ಅಷ್ಟೇ ಒಂದು ಮೌಲ್ಯವನ್ನು ಉಳ್ಳಂಥದ್ದು ಅಂತ ಹೇಳಬೇಕು. ಸ್ವಾಮಿನಾಥ ಅಯ್ಯರ್ ಅಂತ ಒಬ್ರು ನಾಟಕ ಮಂಡಳಿಯನ್ನ ನಡೆಸ್ತಾ ಇದ್ದವರು. ಅವರು ಆನಂದ ಭೈರವಿ ರಾಗವನ್ನ ಸೊಗಸಾಗಿ ಹಾಡ್ತಾ ಇದ್ರಂತೆ ನಾಟಕ ಮಂಡಳಿಯಲ್ಲಿ. ಅವರು ಆಗೆಲ್ಲ ಶಾಸ್ತ್ರೀಯ ಸಂಗೀತವನ್ನು ಸಮೃದ್ಧವಾಗಿ ಬಳಸ್ಕೊಳ್ತಾ ಇದ್ದಂಥ ಕಾಲ ನಾಟಕಗಳಲ್ಲಿ. ಆನಂದ ಭೈರವಿ ಅವರಲ್ಲಿ ಕೇಳಬೇಕು ಅಂದ್ಬಿಟ್ಟು ನಾಟಕಗಳಿಗೆ ಹೋಗ್ತಾ ಇದ್ರಂತೆ.
ಅವ್ರ ಹತ್ರ ಆನಂದ ಭೈರವಿ ಕೇಳಬೇಕು ಅಂತ. ಏನು ಶಿಷ್ಯರೆಲ್ಲರೂ ತುಂಬ ಹೊಗಳ್ತಾ ಇದ್ರು, ತುಂಬ ಸುಂದರವಾಗಿ ಹಾಡ್ತಾರೆ, ತುಂಬ ಚೆನ್ನಾಗಿ ಹಾಡ್ತಾರೆ ಅಂದ್ಬಿಟ್ಟು ಶಿಷ್ಯರೆಲ್ಲ ಹೊಗಳ್ತಾ ಇದ್ರು. ತ್ಯಾಗರಾಜರ ಹತ್ರನೂ ಬಂದು ಹೊಗಳಿದ್ರು. ತ್ಯಾಗರಾಜರಿಗೂ ಆಸೆ ಆಯಿತು, ಅರೆ ನಾನು ಕೇಳಬೇಕು ಅವ್ರ ಸಂಗೀತವನ್ನು, ಅವರ ಆನಂದ ಭೈರವಿಯನ್ನು ಅಂದ್ಬಿಟ್ಟು. ಸರಿ, ಇವರು ನಾಟಕಕ್ಕೆ ಹೋದ್ರಂತೆ, ಎಲ್ಲರೂ ಮಧ್ಯೆ ಕುಳಿತಿದ್ದಾರೆ, ಯಾರಿಗೂ ಅರ್ಥ ಆಗಲಿಲ್ಲ ಇವ್ರು ಯಾರು ಏನು ಅನ್ನೋದು. ಪೂರ್ತಿ ನಾಟಕವನ್ನು ನೋಡಿದ್ದಾರೆ, ಆನಂದ ಭೈರವಿಯನ್ನು ನೋಡಿ ಆನಂದ ಪಟ್ಟಿದ್ದಾರೆ. ಆಮೇಲೆ ವೇದಿಕೆಯ ಕಡೆಗೆ ಹೊರಟ್ರಂತೆ ಇವರು. ಆತನಿಗೆ ಒಂದು ಸ್ವಲ್ಪ ಸಂತೋಷವಾದ ಮಾತನ್ನು ಹೇಳೋಣ ಅಂದ್ಬಿಟ್ಟು ಯಾವಾಗ ಇವರು ವೇದಿಕೆಯ ಹತ್ರ ಹೋದ್ರು, ಆವಾಗ ಜನ ಇವರನ್ನು ಗುರುತಿಸಿದ್ರಂತೆ. ಓ, ತ್ಯಾಗರಾಜರು ಬಂದುಬಿಟ್ಟಿದ್ದಾರೆ, ನಮ್ಮ ಮಧ್ಯಾಹ್ನ ಕೂತಿದ್ರು ಅಂದ್ಬಿಟ್ಟು. ಆಗ ಆತ ಓಡಿ ಬಂದಂತೆ ಸ್ವಾಮಿನಾಥ ಅಯ್ಯರ್. ಓಡಿ ಬಂದು ಇವ್ರ ಕಾಲಿಗೆ ಬಿದ್ದು ಹೇಳಿದ್ರಂತೆ, ಸ್ವಾಮಿ ನಾನೇ ಬರ್ತಾ ಇದ್ದೆ ನೀವಿರೋ ಕಡೆಗೆ, ನೀವು ನಾನು ನನ್ನನ್ನು ಹತ್ರ ಬರೋದೆ, ನಾನು ನಿಮ್ಮ ನೀವಿರೋ ಕಡೆ ಬಂದು ನಾನು ನೀವು ಕೇಳಿದ್ದನ್ನು ನಾನು ಹಾಡ್ತಾ ಇದ್ದೆ ಅಂತ ಹೇಳಿದ್ನಂತೆ. ತ್ಯಾಗರಾಜರು ತುಂಬ ಅಮೋಘವಾಗಿತ್ತಪ್ಪ ನಿಮ್ಮ ಸಂಗೀತ ಅಂತೆಲ್ಲ ಅವರನ್ನು ಹೊಗಳಿ ಎಲ್ಲ ಮಾಡಿದ್ರಂತೆ. ಆಗ ಸ್ವಾಮಿನಾಥ ಅಯ್ಯರು ಒಂದು ಬೇಡಿಕೆಯನ್ನಿಟ್ಟನಂತೆ. ಅದೇನು ಅಂದರೆ ಬಲ ವಿಚಿತ್ರವಾದದ್ದು. ನೋಡಿ, ನಾನು ಆನಂದ ಭೈರವಿ, ಇಷ್ಟು ಚೆನ್ನಾಗಿ ಹಾಡ್ತೀನಿ ಅಂತ ಎಲ್ಲರೂ ಗುರುತಿಸ್ತಿದ್ದಾರೆ, ನೀವು ನನಗೆ ದಯವಿಟ್ಟು ಒಂದು ಉಪಕಾರ ಮಾಡಿ. ಏನಪ್ಪ ಅದು ಅಂದ್ರಂತೆ. ಏನಿಲ್ಲ, ನೀವು ಈ ವೇಳೆಗೆ ಏನೋ ರಚನೆಗಳನ್ನು ಮಾಡಿರ್ತೀರಾ, ಇನ್ನು ಮುಂದೆ ದಯವಿಟ್ಟು ಇನ್ನು ಆನಂದ ಭೈರವಿ ರಾಗದಲ್ಲಿ ಯಾವ ರಚನೆಯನ್ನು ಮಾಡಬೇಡಿ. ಎಲ್ಲರೂ ಕೇಳ್ತಾರೆ, ತ್ಯಾಗರಾಜರು ಯಾಕೆ ಆನಂದ ಭೈರವಿಯಲ್ಲಿ ರಚನೆಗಳನ್ನು ಕಡಿಮೆ ಮಾಡಿದ್ದಾರೆ ಅಂದ್ಬಿಟ್ಟು. ಆಗ ಆ ಸ್ವಾಮಿನಾಥ ಅಯ್ಯರ್ ಅಂತ ಒಬ್ಬರು ತುಂಬ ಚೆನ್ನಾಗಿ ಹಾಡ್ತಾ ಇದ್ದರು, ಅವ್ರ ಮಾತನ್ನು ಕೇಳಿ ಇವ್ರದ್ದು ರಚನೆ ಮಾಡಲಿಲ್ಲ ಅಂತಾರೆ, ಈ ರೀತಿ ನನ್ನ ಹೆಸರನ್ನು ನೆನೆಸ್ಕೊಳ್ತಾರೆ ಜನ ಅಂದ್ರಂತೆ. ಇವರು ಆಯಿತು ಅಂದ್ರಂತೆ. ಆಮೇಲೆ ರಚನೆಗಳನ್ನು ಮಾಡಲಿಲ್ಲವಂತೆ ಇವರು. ಆದರೆ ಅದಕ್ಕೆ ಮುಂಚೆ ಮಾಡಿರೋ ರಚನೆಗಳು ತುಂಬ ಸುಂದರವಾಗಿವೆ. ಕ್ಷೀರಸಾಗರ ವಿಹಾರ ಅಂದ್ಬಿಟ್ಟು ಒಂದು ಉತ್ಸವ ಸಂಪ್ರದಾಯದ ಕೀರ್ತನೆ ಇದೆ, ಅದು ಅಷ್ಟೇ ತುಂಬ ಸುಂದರವಾಗಿದೆ. ತ್ಯಾಗರಾಜರು ಆನಂದ ಭೈರವಿ ರಾಗದಲ್ಲಿ ಮಾಡಿರುವಂಥ ರಚನೆ. ಮತ್ತು ಶಿಷ್ಯರು ಇವರನ್ನು ಕಂಡು ಭಯ ಪಟ್ಕೊಂಡು ಇರೋ ಹಾಗೆ ಇವರು ಯಾವತ್ತೂ ಇರಲಿಲ್ಲ. ವೀಣಾ ಕುಪ್ಪಯ್ಯರು ಇವರ ಶಿಷ್ಯರು. ವೀಣಾ ಕುಪ್ಪಯ್ಯರವ್ರಿಗೆ ವೀಣೆ ಬರ್ತಾ ಇತ್ತು, ಆದರೆ ತ್ಯಾಗರಾಜರಿಗೆ ಅದು ಗೊತ್ತಿಲ್ಲ. ತ್ಯಾಗರಾಜರು ವೀಣೆ ದೇವರ ಮನೆಯಲ್ಲಿ ಇಟ್ಟಿರ್ತಾ ಇದ್ರು. ಪೂಜೆಯ ಸಮಯದಲ್ಲಿ ತಾವು ಸಂಗೀತವನ್ನು ಹಾಡಿಕೊಳ್ಳುವಾಗ ಅವಾಗೆಲ್ಲ ನಾನು ವೀಣಾ ವಾದನವನ್ನು ಮಾಡ್ತಾಯಿದ್ರು. ಪಾಪ ಕುಪ್ಪಸ್ವಾಮಿಯವರು, ವೀಣಾ ಕುಪ್ಪಯ್ಯನವರು, ಅವ್ರಿಗೆ ಆಗಾಗ ವೀಣೆ ನುಡಿಸ್ಬೇಕು ಅಂತ ತುಂಬ ಆಸೆ ಆಗಿಬಿಡೋದು. ಆದರೆ ತ್ಯಾಗರಾಜರ ಹತ್ರ ಅವ್ರು ಇನ್ನೂ ಹೇಳಿರಲಿಲ್ಲ ನನಗೆ ವೀಣೆ ಬರುತ್ತೆ ಅನ್ನೋ ಮಾತು. ಹೀಗಾಗ್ಬಿಟ್ಟು ಸುಮ್ಮನಿದ್ರಂತೆ. ಒಂದು ಸಾರಿ ತ್ಯಾಗರಾಜರು ಸ್ನಾನಕ್ಕೆ ಅಂತ ಕಾವೇರಿ ನದಿಗೆ ಹೋಗಿದ್ದಾರೆ. ಇವ್ರಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ ಕುಪ್ಪಯ್ಯರವ್ರಿಗೆ ವೀಣೆ ನುಡಿಸ್ಬೇಕು ಅನ್ನೋಂಥ ಒಂದು ಆಸೆ. ದೇವ್ರ ಮನೆಗೆ ಹೋಗಿ ಅಲ್ಲಿರೋಂಥ ವೀಣೆಯನ್ನು ತೆಗೆದುಕೊಂಡು ಅದನ್ನು ನುಡಿಸ್ಲಿಕ್ಕೆ ಆರಂಭ ಮಾಡಿಬಿಟ್ರು. ಅದೆಷ್ಟು ಸೊಗಸಾಗಿ ನುಡಿಸ್ತಾ ಇದ್ರು ಅಂತಂದರೆ, ಆರಂಭ ಮಾಡೋವರೆಗೂ ಇವರಿಗೆ ಪ್ರಪಂಚದ ಜ್ಞಾನ ಇತ್ತು. ಆರಂಭ ಮಾಡಿದ ಮೇಲೆ ಇವರಿಗೆ ಇಹಲೋಕದ ಪರಿವೇನೇ ಇಲ್ಲವೇನೋ ಅನ್ನೋ ಹಾಗೆ ನುಡಿಸ್ತಾ ಇದ್ದಾರೆ. ಆ ಸರಸ್ವತಿ ಆ ವೀಣೆಯ ತಂತಿಗಳ ಮೇಲೆ ನೃತ್ಯವಾಡ್ತಾ ಇದ್ದಾಳೇನೋ ಅನ್ನೋ ಹಾಗಿತ್ತಂತೆ. ಆ ರೀತಿ ಇವರು ಆನಂದವಾಗಿ ನುಡಿಸ್ತಾ ಇದ್ದಾರೆ, ತನ್ಮಯರಾಗಿ ನುಡಿಸ್ತಾ ಇದ್ದಾರೆ. ಇವರಿಗೆ ಅಲ್ಲಿ ಯಾರಿದ್ದಾರೆ ಯಾರಿಲ್ಲ ಏನೂ ಅರ್ಥವಾಗ್ತಿಲ್ಲ. ಒಳಗಡೆ ಕೆಲಸದಲ್ಲಿ ಇರೋಂಥ ಅವರ ತ್ಯಾಗರಾಜರ ಪತ್ನಿ ಕೂಡ ಬಂದು ನಿಂತ್ಕೊಂಡು ನೋಡಿ ಸಂತೋಷ ಪಟ್ಟಿರ್ತಾ ಇದ್ದಾರಂತೆ. ತ್ಯಾಗರಾಜರು ಬರ್ತಾ ಇದ್ದಾರೆ, ಹತ್ರನೂ ಬಂದರು, ಮನೆ ಹತ್ರನೂ ಬಂದರು. ಅರೆ, ತಮ್ಮ ಮನೆಯಿಂದಲೇ ವೀಣಾನಾದ, ಇದೇನಿದು ಅಂದ್ಬಿಟ್ಟು ಬಂದ್ರಂತೆ. ನೋಡಿದ್ರೆ ಶಿಷ್ಯೋತ್ತಮ ನುಡಿಸ್ತಾ ಇದ್ದಾನೆ. ಬೇರೆ ಗುರುಗಳಾಗಿದ್ದರೆ, ಅಂದರೆ ಸಾಮಾನ್ಯ ಗುರುಗಳಾಗಿದ್ದರೆ ಅವ್ರು ಏನು ಮಾಡ್ತಾಯಿದ್ರು, ನನ್ನ ವೀಣೆಯನ್ನು ನೀನು ಹೇಗೆ ಮುಟ್ಟಿದೆ, ನೀನು ಹೇಗೆ ವೀಣಾನಾದ ವಾದನವನ್ನು ಮಾಡ್ತಾ ಇದೀಯಾ ನನಗೆ ಹೇಳಿದೆ, ಇಂಥ ಪ್ರಶ್ನೆಗಳು ಬರ್ತಾ ಇದ್ವೋ ಏನೋ. ಆದರೆ ಇವರು ಅಂಥವ್ರು ಅಲ್ವೇ ಅಲ್ಲ. ಇವರು ಶಿಷ್ಯನನ್ನು ಹೊಗಳಿ ಹಾಡಿ ಹೊಗಳಿದ್ರಂತೆ ಅವನನ್ನು. ನೀನು ಎಂಥ ಶಿಷ್ಯ, ಎಷ್ಟು ಚೆನ್ನಾಗಿ ವೀಣೆ ನುಡಿಸ್ತಾ ಇದೀಯಪ್ಪ, ನನಗೆ ಒಂದು ಸಾರಿನೂ ನೀನು ಹೇಳಿರಲಿಲ್ವಲ್ಲ ಅಂತ ಹೇಳಿ ಅವನಿಗೆ ಮತ್ತಷ್ಟು ಪ್ರೋತ್ಸಾಹವನ್ನು ಕೊಟ್ಟರಂತೆ ವೀಣಾವಾದನಕ್ಕೆ. ಹೀಗೆ ಶಿಷ್ಯನನ್ನು ಹುರಿದುಂಬಿಸುವಂತಹ, ಪ್ರೋತ್ಸಾಹ ನೀಡುವಂತಹ ಒಂದು ಭಾವನೆ ಅವರಲ್ಲಿ, ತ್ಯಾಗರಾಜರಲ್ಲಿ ತುಂಬಿ ತುಳುಕಾಡ್ತಾ ಇತ್ತು. ಮತ್ತು ಗೋಪಾಲಕೃಷ್ಣ ಭಾರತಿ ಅನ್ನೋರು, ಅವರು ತಮಿಳ್ನಾಡಿನಲ್ಲಿ ತುಂಬ ಪ್ರಸಿದ್ಧರಾದಂಥ ಒಬ್ಬ ವಿದ್ವಾಂಸರು. ಅವರು ತಮಿಳಲ್ಲಿ ಸಾಕಷ್ಟು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ನಂದನಾರ್ ಚರಿತ್ರೆ ಅನ್ನೋದು ಅವ್ರದ್ದು ತುಂಬ ಪ್ರಸಿದ್ಧವಾದಂಥ ಒಂದು
ನಾಟಕದ ಹಾಗೆ ಇರುವಂಥದ್ದು. ಅದನ್ನು ಸಾಕಷ್ಟು ಪ್ರತಿಗಳನ್ನು ಮಾಡಿ ಮಹಾರಾಜರಾದಂಥವರೇ ಅದನ್ನು ಹಂಚಿದ್ರಂತೆ. ದ್ವಿಜಾವಂತಿ, ಮಾಂಜಿ ಇಂಥ ಅಪರೂಪ ರಾಗಗಳನ್ನೆಲ್ಲ ಬಳಸ್ಕೊಂಡು ಅವರು ತಮ್ಮ ಸಂಗೀತವನ್ನು ಮುಂದುವರಿಸಿದ್ರು. ಒಂದು ಸಾರಿ ಅವ್ರಿಗೂ ಅನ್ನಿಸ್ತಂತೆ, ಗೋಪಾಲಕೃಷ್ಣ ಭಾರತಿಯವರಿಗೆ, ತ್ಯಾಗರಾಜರನ್ನು ಒಂದು ಸಾರಿ ಕಂಡು ಬರಬೇಕು, ಅವರು ಮಹಾವಿದ್ವಾಂಸರು ಅಂತ ಎಲ್ಲರೂ ಹೇಳ್ತಾರೆ, ನೋಡಬೇಕವರನ್ನು ಅಂದ್ಬಿಟ್ಟು ಬಂದ್ರಂತೆ ಅವರು. ಸರಿ, ನಾನು ಹೀಗೆ ಗೋಪಾಲಕೃಷ್ಣ ಭಾರತಿ ಅಂತ ಬಂದಿದ್ದೀನಿ, ಏನೋ ಹೇಳಿದ್ರಂತೆ. ಬಂದಿದ್ದೀನಿ, ನಿಮ್ಮ ದರ್ಶನಕ್ಕೆ ಬಂದಿದ್ದೀನಿ ಅಂದ್ರಂತೆ. ತುಂಬ ಸಂತೋಷ, ಎಲ್ಲಿಂದ ಬಂದ್ರಿ ಅಂದ್ರಂತೆ. ಮಾಯಾವರಂಯಿಂದ ಬಂದಿದ್ದೀನಿ. ಮಾಯಾವರಂಯಿಂದ ಬಂದಿದ್ದೀರಾ, ನಿಮಗೆ ಗೋಪಾಲಕೃಷ್ಣ ಭಾರತಿ ಅನ್ನೋರು ಗೊತ್ತಾ, ಅವರು ತುಂಬ ಚೆನ್ನಾಗಿ ಹಾಡ್ತಾರಂತೆ ಅಂತಂದ್ರಂತೆ ತ್ಯಾಗರಾಜರು. ಅವ್ರಿಗೆ ಇಷ್ಟು ವಯಸ್ಸಾಗಿರೋ ಪುಣ್ಯಾತ್ಮ ನನ್ನಂಥ ಚಿಕ್ಕವನನ್ನು ಈ ರೀತಿ ಸಂಬೋಧಿಸಿ ಮಾತಾಡ್ತಾ ಇದ್ದಾರಲ್ವಾ ಅಂದ್ಬಿಟ್ಟು ಆತನಿಗೆ ಒಂಥರ ಮೈಯೆಲ್ಲ ಜುಮ್ ಅಂತಂತೆ. ಅವರು ತುಂಬ ಪ್ರಿಯ ಭಕ್ತಿಯಿಂದ ಹೇಳಿದ್ರಂತೆ, ನಾನೇ ಆ ಗೋಪಾಲಕೃಷ್ಣ ಭಾರತಿ ಅಂತ ಅವ್ರು ಹೇಳಿದಾಗ ಅವರನ್ನು ಪೂರ್ತಿ ಆಧರಿಸಿ ಅವ್ರಿಗೆ ತಮ್ಮ ಒಂದು ರಚನೆಯನ್ನು ಶಿಷ್ಯರು ಹಾಡ್ತಾ ಇದ್ರಂತೆ. ಅವ್ರಿಗೂ ಒಂದು ರಚನೆಯನ್ನು ಅಭೋಗಿ ರಾಗದಲ್ಲಿ ಮಾಡಿ ಅಂತ ಹೇಳಿದ್ರಂತೆ. ಸಭಾಪತಿಗೆ ವೇರು ದೈವಂ ಅಂತ ಹಿರಿಯರು ವಿದ್ವಾಂಸರು ಈ ರೀತಿ ಮಾತುಗಳನ್ನು ಸಂಭಾಷಣೆಗಳನ್ನು ನಡೆಸ್ತಾರೆ. ಒಳ್ಳೆ ರೀತಿಯಲ್ಲಿ ತಮ್ಮನ್ನು ಮತ್ತು ಸಮಾಜವನ್ನು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಶೋಭೆಯನ್ನು ಕೊಡಬೇಕು ಅನ್ನೋದನ್ನು ನೋಡ್ತಾರೆ. ಗೋಪಾಲಕೃಷ್ಣ ಭಾರತಿಯವರು, ತ್ಯಾಗರಾಜರು ಒಬ್ಬರನ್ನೊಬ್ಬರನ್ನ ನೋಡಿದಾಗ ಅವರಿಂದ ಇಂಥ ಉತ್ತಮ ಕೃತಿಗಳು ಹೊರಗೆ ಬಂತು. ಈ ರೀತಿ ತ್ಯಾಗರಾಜರು ಎಷ್ಟೋ ಒಳ್ಳೊಳ್ಳೆಯ ರಚನೆಗಳನ್ನೆಲ್ಲ ಮಾಡಿ ಮತ್ತು ಸಾಕಷ್ಟು ರಚನೆಗಳನ್ನು ಹಾಡಿ ಎಲ್ಲ ಮಾಡಿದ್ದಾರೆ. ಸ್ವಾತಿ ತಿರುನಾಳ್ ಮಹಾರಾಜರು ತಿರುವಾಂಕೂರ್ನಲ್ಲಿರುವಂಥವ್ರು, ಅವ್ರಿಗೂ ಕೂಡ ನಾನು ತ್ಯಾಗರಾಜರನ್ನು ನೋಡಬೇಕು ಅಂತ ಆಸೆ ಆಯ್ತಂತೆ. ಅವರನ್ನು ಆಸ್ಥಾನ ವಿದ್ವಾಂಸರಾಗಿ ಮಾಡ್ಕೋಬೇಕು ಅಂದ್ಬಿಟ್ಟು ಅವರು ತಮ್ಮ ಆಸ್ಥಾನದಲ್ಲಿದ್ದಂಥ ವಡಿವೇಲು ಅವ್ರಿಗೆ ಹೇಳಿ ಕಳಿಸಿದ್ರಂತೆ, ನೀವು ಏನಾದರೂ ಆಗಲಿ ತ್ಯಾಗರಾಜರನ್ನು ಕರ್ಕೊಂಡು ಬನ್ನಿ ಅಂದ್ಬಿಟ್ಟು. ಆಗ ವಡಿವೇಲು ಬಂದರು. ಸುಮ್ಮನೆ ಹೋಗಿ ತ್ಯಾಗರಾಜರ ಹತ್ರ ನೀವು ಬಂದುಬಿಡಿ ನಮ್ಮ ಮಹಾರಾಜರು ಕರೀತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರೇನು ಮಾಡಿದ್ರು, ಕುಪ್ಪಯ್ಯರವ್ರಿಗೆ ಸ್ನೇಹಿತರು, ಹಾಗಾಗಿ ವೀಣಾ ಕುಪ್ಪಯ್ಯರವ್ರಿಗೆ ಒಂದು ಮಾತು ತಿಳಿಸಿದ್ರು, ಹೀಗೆ ಮಹಾರಾಜರು ನನ್ನ ಜೊತೆ ಬಂದರೆ ತುಂಬ ಸಂತೋಷ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಅಂದ್ಬಿಟ್ಟು. ಆಗಲಿ, ನಿಮ್ಮ ಪ್ರಯತ್ನವನ್ನು ಮಾಡಿ ಅಂತ ಅಂದ್ರಂತೆ ಕುಪ್ಪಯ್ಯರವರು. ವಡಿವೇಲು ಏನು ಮಾಡಿದ್ರು, ತ್ಯಾಗರಾಜರು ಇದ್ದ ಬೀದಿಯಲ್ಲೇ ಅವರು ಕಾವೇರಿ ನದಿಗೆ ಸ್ನಾನಕ್ಕೆ ಹೋಗ್ತಾರಲ್ಲ, ಆ ದಾರಿಯಲ್ಲಿ ಒಂದು ಮನೆಯನ್ನು ಮಾಡಿಕೊಂಡ್ರಂತೆ. ಅಲ್ಲಿ ಮಾಡಿಕೊಂಡು ದಿನಾ ತ್ಯಾಗರಾಜರು ಎಷ್ಟೊತ್ತಿಗೆ ಸ್ನಾನಕ್ಕೆ ಹೋಗ್ತಾರೋ ಅಷ್ಟೊತ್ತಿಗೆ ಇವರು ಪಿಟೀಲನ್ನು ನುಡಿಸ್ಲಿಕ್ಕೆ ಆರಂಭ ಮಾಡ್ತಾ ಇದ್ರಂತೆ. ಸೊಗಸಾದ ವಾದನ ಅವ್ರದ್ದು, ವಡಿವೇಲು ಅವ್ರದ್ದು. ಅವರು ಪಿಟೀಲು ವಾದನವನ್ನು ಮಾಡ್ತಾ ಇರುವಾಗ ಮೊದಲನೇ ದಿವಸ ತ್ಯಾಗರಾಜರಿಗೆ ಯಾರೋ ಈ ಮನೆಯಲ್ಲಿ ತುಂಬ ಚೆನ್ನಾಗಿ ಪಿಟೀಲು ನುಡಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಂತೆ, ಸಂತೋಷಪಟ್ರಂತೆ. ಎರಡನೇ ದಿವಸ ಒಂದು ನಿಮಿಷ ನಿಂತ್ಕೊಂಡ್ರಂತೆ, ನಿಂತ್ಕೊಂಡು ಕೇಳಿದ್ರಂತೆ, ಓಹೋ ಎಷ್ಟು ಚೆನ್ನಾಗಿ ನುಡಿಸ್ತಾ ಇದ್ದಾರೆ ಇವರು ಅಂತ. ಮೂರನೇ ದಿವಸ ಏನು ಮಾಡಿದ್ರಂತೆ, ಅವ್ರಿಗೆ ತಡೆಯಲಿಕ್ಕಾಗಲಿಲ್ವಂತೆ, ಅವರು ಒಳಗೆ ಹೋದ್ರಂತೆ. ಒಳಗೆ ಹೋಗಿ ವಡಿವೇಲುರವರ ಪಿಟೀಲು ವಾದನವನ್ನು ಕೇಳಿಕೊಂಡ್ರಂತೆ. ವಡಿವೇಲುವರಿಗೆ ಹೇಳಿದ್ರಂತೆ, ತುಂಬ ಚೆನ್ನಾಗಿ ನುಡಿಸ್ತೀರಾ ಅಂದ್ಬಿಟ್ಟು. ವಡಿವೇಲುವರಿಗೆ ತುಂಬ ಸಂತೋಷ ಆಗ್ಬಿಡ್ತು, ಅವರ ಸಂತೋಷಕ್ಕೆ ಎಣೆಯೇ ಇಲ್ಲ. ಅವರು ನೀವೇನು ಇಲ್ಲಿ ಬಂದಿದ್ದೀರಾ, ಏನು ಸಮಾಚಾರ ಅಂತ ಎಲ್ಲ ಕೇಳಿದ್ರಂತೆ ತ್ಯಾಗರಾಜರು. ಇಲ್ಲ, ಹೀಗೆ ಸ್ವಾತಿ ತಿರುನಾಳ್ ಮಹಾರಾಜರ ಹತ್ರ ಇರೋಂಥವ್ನು, ನಾನು ನಿಮಗೋಸ್ಕರ ಬಂದೆ ಅಂತ ಎಲ್ಲ ಹೇಳಿದ್ರಂತೆ. ಸ್ವಾತಿ ತಿರುನಾಳ್ ಹೇಳಿದ್ರು ಅಂತಂದರೆ ಇವರಿಗೆ ಸಂತೋಷವಾಯಿತು, ಆದರೆ ಇವ್ರು ಹೋಗಲ್ವ, ಇವರಿಗೆ ಯಾವ ರಾಜನ ಆಸ್ಥಾನದಲ್ಲೂನು ಇವರು ಇರಲಿಕ್ಕೆ ಸಿದ್ಧರಿಲ್ಲ, ರಾಮನನ್ನು ಬಿಟ್ಟು ಇವರು ಕದಲಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವರೇನು ಮಾಡಿದ್ರಂತೆ, ಹೇಳಿದ್ರಂತೆ, ನಿಮ್ಮ ಗುರುಗಳ ಬಗ್ಗೆ ನನಗೆ ತುಂಬ ಗೌರವ ಇದೆ, ಮಹಾರಾಜರ ಬಗ್ಗೆ ನನಗೆ ಗೌರವ ಇದೆ, ಆದರೆ ನಾನು ಈಗ ಮಹಾರಾಜರನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ನಮ್ಮಿಬ್ಬರು ಭೇಟಿ ಭೂಲೋಕದಲ್ಲಿ ಆಗಲ್ಲ, ನಾವಿಬ್ಬರು ಇನ್ನು ಏನಿದ್ದರೂ ಸ್ವರ್ಗದಲ್ಲಿ ಸಂಧಿಸ್ತೀವಿ, ಹಾಗಂತ ಹೇಳಿ ಮಹಾರಾಜರಿಗೆ ಅಂತ. ಆಮೇಲೆ ಎರಡು ವರ್ಷಗಳಲ್ಲಿ ತ್ಯಾಗರಾಜರು ದೈವಾಧೀನರಾದರು. ಅವರು ದೈವಾಧೀನರಾದ 10 ದಿವಸದಲ್ಲಿ ಸ್ವಾತಿ ತಿರುನಾಳ್ ಅವರು ಕೂಡ ನಾನು ದೈವಾಧೀನರಾದರು. ತ್ಯಾಗರಾಜರ ಮಾತು ಎಂಥ ಸತ್ಯವಾದ ಮಾತು ಅನ್ನೋದು ನಮಗೆ ಅರ್ಥವಾಗುತ್ತೆ. ತ್ಯಾಗರಾಜರು
ತಾವು ಒಬ್ಬರೇ ಹಿರಿಯರು ಅಂತ ಎಂದೂ ಅಂದ್ಕೊಳ್ಳಲಿಲ್ಲ. ಅವರ ಆ ಒಂದು ಕೃತಿ ಎಲ್ಲರೂ ಮಹಾನುಭಾವಲು ಅನ್ನೋದು ಅದಕ್ಕಿಂತ ದೊಡ್ಡ ಸಾಕ್ಷ್ಯ ಬೇರೆ ಬೇಕಾಗಿಲ್ಲ. ಶಿಷ್ಯರು ಎಷ್ಟೋ ಜನ ಹೇಳ್ತಾ ಇದ್ರಂತೆ, ತ್ಯಾಗರಾಜರ ಕೃತಿಗಳೆಲ್ಲನೂ ಚಿಕ್ಕ ಚಿಕ್ಕವು, ಅವರು ದೊಡ್ಡ ರಚನೆಗಳನ್ನು ಮಾಡಿಲ್ಲ ಅಂದ್ಬಿಟ್ಟು. ಶಿಷ್ಯರು ಕೇಳ್ಕೊಂಡ್ರಂತೆ, ಸ್ವಾಮಿ ತಾವು ಸ್ವಲ್ಪ ದೊಡ್ಡ ರಚನೆಗಳನ್ನು, ವಿದ್ವತ್ಪೂರ್ಣವಾದ ರಚನೆಗಳನ್ನು ಮಾಡಿ ಅಂತ. ಹಾಗಾಗಿ ಪಂಚರತ್ನ ಕೃತಿಗಳನ್ನು ಮಾಡಿದ್ದಾರೆ. ಬಹಳ ಪ್ರಸಿದ್ಧವಾದಂಥ ಕೃತಿಗಳು ಇವು. ಈ ಪಂಚರತ್ನ ಕೀರ್ತನೆಗಳನ್ನು ತ್ಯಾಗರಾಜರ ಆರಾಧನೆಯ ಸಂದರ್ಭದಲ್ಲಿ ಪ್ರತಿಯೊಬ್ಬ ವಿದ್ವಾಂಸರು ಕೂಡ ಹಾಡಿಯೇ ತೀರ್ತಾರೆ. ಎಂದರೂ ಮಹಾನುಭಾವಲು ಅದರಲ್ಲಿ ಒಂದು ಪ್ರಸಿದ್ಧವಾದಂಥ ಕೃತಿ. ಅಂದರೆ ಅಲ್ಲಿ ಅವರು ಒಂದೇ ಸಾರಿಗೆ ತುಂಬು ಮನಸ್ಸಿನಿಂದ ಹೇಳಿರುವಂಥ ಮಾತು, ಎಂದರೋ ಮಹಾನುಭಾವಲು ಅಂದರಿಕಿ ನಾ ವಂದನಬಲು. ಎಲ್ಲರೂ ಎಷ್ಟೋ ಜನ ವಿದ್ವಾಂಸರಿದ್ದಾರೆ, ಅವರೆಲ್ಲರಿಗೂ ನನ್ನ ನಮಸ್ಕಾರ ಅಂತ ಹೇಳಿದ್ದಾರೆ. ಇಂಥ ಒಂದು ಅದ್ಭುತವಾದಂಥ ವ್ಯಕ್ತಿತ್ವ ತ್ಯಾಗರಾಜರು. ಅವರ ಒಂದು ಕೊನೆಯ ಕೃತಿ, ಆ ವೇಳೆಗೆ ಅವರು ಎಷ್ಟೋ ಬಾರಿ ಅದನ್ನು ಯೋಚಿಸಿದ್ದಾರೆ, ಭಗವಂತ ಸರ್ವಾಂತರ್ಯಾಮಿ ಅನ್ನೋದು. ರಾಮನನ್ನು ಬ್ರೋವರ ಅಂತ ಒಂದು ಕೃತಿ ಇದೆ, ಅದರಲ್ಲೂ ಹೇಳಿದ್ದಾರೆ, ಚೀಮಲೋ ಬ್ರಹ್ಮಲೋ ಶಿವಕೇಶವಾದುಲಲೋ ಅಂದ್ಬಿಟ್ಟು ಅಲ್ಲಿ ಎಲ್ಲ ಕಡೆ ನೀನಿದೀಯಪ್ಪ ಅಂದ್ಬಿಟ್ಟು ರಾಮನಿಗೆ ಹೇಳ್ತಾರೆ. ಇರುವೆಲ್ಲೂ ಇದೆಯಾ, ಬ್ರಹ್ಮದಲ್ಲೂ ಇದೆಯಾ, ಶಿವನಲ್ಲೂ ಇದೆಯಾ, ಕೇಶವನಲ್ಲೂ ಇದೆಯಾ ಅಂದ್ಬಿಟ್ಟು ಭಗವಂತನ ಸ್ವರೂಪವನ್ನು ಕಂಡಿದ್ದಾರೆ. ಈಗ ಅವರ ಕೊನೆಯ ಕ್ಷಣ ಬಂದಾಗ ಅವರು ಹಾಡುವಂಥ ಒಂದು ಕೃತಿ, ಪರಮಾತ್ಮಡು ವೆಲಿಗೆ ಮುಚ್ಚಟ ಭಾಗ ತಿಳಿಸಿಕೋರೆ ಅಂದ್ಬಿಟ್ಟು ವಾಗಧೀಶ್ವರಿ ರಾಗದಲ್ಲಿದೆ ಈ ಕೃತಿ. ಆ ಪರಮಾತ್ಮ ಎಲ್ಲೆಲ್ಲಿದ್ದಾನೆ ತಿಳ್ಕೊಳ್ಳಿ ಅಂದ್ಬಿಟ್ಟು ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಹರಿಯಟ ಹರುಡಟ ಸುರುಲಟ ನರುಲಟ ಅಖಿಲಾಂಡ ಕೋಟುಲಟ ಅಂದರಿಲು ಅಂತ ಹೇಳ್ತಾರೆ. ಹರಿ ಅಂತಾರೆ, ಹರ ಅಂತಾರೆ, ದೇವರು ಅಂತಾರೆ, ಮನುಷ್ಯರು ಅಂತಾರೆ, ಅಖಿಲಾಂಡ ಕೋಟುಲಟ ಎಷ್ಟೋ ಕೋಟಿ ಕೋಟಿ ಜೀವಿಗಳಿದೆಯಲ್ಲ ಅವೆಲ್ಲದರಲ್ಲೂ ನಾನು ಅಂದರಿಲೋ, ಎಲ್ಲದರಲ್ಲೂ ನಾನು ಆ ಪರಮಾತ್ಮ ಇದ್ದಾನೆ ಅಂತ ಹೇಳ್ತಾರೆ. ಇಂಥ ಒಂದು ದಿವ್ಯ ಭಾವನೆಯಲ್ಲಿ ಮುಳುಗಿ ಅವರು ದೈವ ಸಾಕ್ಷಾತ್ಕಾರವನ್ನು ಪಡೆದರು, ದೈವಾಧೀನರಾದರು, ದೇವರನ್ನು ಸೇರಿಕೊಂಡ್ರು. ಇಂಥ ತ್ಯಾಗರಾಜರ ಬಗ್ಗೆ ಮಾತನಾಡಲಿಕ್ಕೆ ನನಗೆ ಇದುವರೆಗೂ ಅವಕಾಶವನ್ನು ಮಾಡಿಕೊಟ್ಟಂಥ ವಿದುಷಿ ಶ್ರೀಮತಿ ಸ್ನೇಹ ಹಂಪಿ ಹುಳಿಯವರಿಗೆ, ಶ್ರೀಮತಿ ಅನಿತಾ ಕುಲಕರ್ಣಿಯವರಿಗೆ, ಶ್ರೀ ಮುಕುಂದ್ ಗಂಗೂರವರಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮತ್ತು ಎಲ್ಲ ಭಕ್ತವೃಂದಕ್ಕೂ, ವೀಕ್ಷಕ ವೃಂದದವರಿಗೂ ನನ್ನ ಅನಂತಾನಂತ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಈ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ. ಎಲ್ಲರಿಗೂ ಶುಭ ಸಂಜೆ. ಶ್ರೀ ಗುರುಭ್ಯೋ ನಮಃ. ನನ್ನ ಗುರುಗಳಾದಂತಹ ವಿದ್ವಾನ್ ಶ್ರೀ ಅನಂತ ಭಾಗವತ್ ಅವರಿಗೆ ವಂದಿಸುತ್ತ ಮತ್ತು ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಸ್ವರಶ್ರೀ ಫೇಸ್ಬುಕ್ ಪೇಜ್ ರೂವಾರಿಯಾದಂತಹ ಸ್ನೇಹ ಮೇಡಮ್ ಅವರಿಗೂ ಅನಂತ ಅನಂತ ಧನ್ಯವಾದಗಳು. ಪಕ್ಕವಾದ್ಯದಲ್ಲಿ ತಬಲದಲ್ಲಿ ಶಶಿಭೂಷಣ್ ಗುರ್ಜರ್ ಅವರಿದ್ದಾರೆ, ಅವರಿಗೂ ಸ್ವಾಗತ ಕೋರ್ತಾ. ಹಾರ್ಮೋನಿಯಂ ಅಲ್ಲಿ ಶ್ರೀಮತಿ ಮನೋರಮ ಅವರಿದ್ದಾರೆ, ಅವರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಮೊದಲಿಗೆ ರಾಗ ಮಧುವಂತಿ ದೃಷ್ಟಿಯಿಂದ ಅಲ್ಲಿ a
Thank you.
ಮಂದರ ಧರ ಮುಕುಂದ ನಂದ್ರಿಯ
Thank you.
ಇದು ಈ ಕೃತಿ. ಸೊ ಇದೊಂದು ಹಾಡೋ ಪ್ರಯತ್ನ ಮಾಡಿದ್ದೀನಿ. ಸೊ ಇದಕ್ಕೆ ಸಹಕರಿಸಿದ ಶಶಿಭೂಷಣ್ ಸರ್ ಅವರಿಗೂ, ಮನೋರಮ ಅಕ್ಕ ಅವರಿಗೂ ಅನಂತ ಅನಂತ ಧನ್ಯವಾದಗಳು. ಮತ್ತು ಲೈವ್ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟಂತಹ ಸ್ನೇಹ ಮೇಡಮ್ ಅವರಿಗೂ ಅನಂತ ಅನಂತ ಧನ್ಯವಾದಗಳು.